So hi everybody. So now we are going to, almost the chapter is completed. So with, last class. Now we are going to study the second order differential equations. So like in three kinds, one in parabolic and parabolic means your delta must be equal to b square minus 4ac must be equal to 0. So parabolic case, if it is greater than 0, hyperbolic case. If it is less than 0, it is elliptical case. Okay, right? So there will be three kinds of equations. As you know, so the general form of the second order partial differential equation is in the form A into del square u by del x square plus 2b into del square u by del y square, del x into del y plus C into del square u by del y square plus D into del u by del x plus E into del u by del y plus F into u is equal to C, some g. If all the coefficients, right, A, B, C, D, E, F and G, all the coefficients are functions of only x and y, all the coefficients A, B, C, D up to G are only the functions of x and y, then the equation is, it is better to say like this. This is the most general form of the equation. If G is equal to 0, then the equation is homogeneous. If G is not equals to 0, then the equation is non-homogeneous. Suppose the equation of the form, so del square A into del square u by del x square plus 2b into del square u by del x into del y plus C into del square u by del y square. A second order derivatives, and remaining I am going to take it as f of, so x, y, u, del u by del x, del u by del y. Okay, so means any function, it may be linear or non-linear, but if A, B and C are functions of only x and y, then the equation is known as quasi-linear partial differential equation. Quasi-linear partial differential equation. A, B, C must be the functions of x and y, and so f may be function of any first order derivative and x, y and u. So this kind of equation is known as quasi-linear partial differential equation of order 2, okay, second order partial differential equation. So some of examples of second order, so partial differential equation, as you know, del square u by del x square plus del square u by del y square is equal to 0. So this equation is nothing but Laplace equation. Okay, Laplace equation. Similarly, del u by del t is equal to some c into or k into del square u by del x square. Okay, so this is known as one dimensional heat equation, right? So here two dimensional aayitu antandre c into nimge en baruthe del square u by del y square baruthe. This is two dimensional. Three dimensional andre del square u by del z square anta baruthe innond variable. This is your three dimensional. Illi kuda nimge innond bantu andre three dimensional equation agutte, right? So this is so called idu yavudappa idu heat equation. This is heat equation, right? Idu Laplace equation. Idana general innond en baribodu del square u by del x square plus del square u by del y square plus del square u by del z square is equal to 0. This is also Laplace equation, right? So this is also Laplace equation. So, illi one term tagondru kuda heat equation ne, one dimensional heat equation, two variables idre two dimensional heat equation, idu three dimensional heat equation, right? So, naan nimge first day naan example helide. So, henge partial differential equation utkontu, one rod tagoltira, one rod alli nivu, so nivu enu three dimensions nu kuda nivu enadru consider madidre,
ರೈಟ್. ನೋಡಿ ಇದರಲ್ಲಿ ಸೋ ಬ್ರೆಡ್ತ್ ಇರುತ್ತೆ, ಲೆಂತ್ ಇರುತ್ತೆ, ಡೆಪ್ತ್ ಇರುತ್ತೆ, ರೈಟ್. ಸೊ ಒಂದನ್ನೇ ವೇರಿಯೇಷನ್ ಕಂಡಿಡಿದ್ರೆ ಒನ್ ಡೈಮೆನ್ಷನಲ್, ಎರಡು ವೇರಿಯಬಲ್ ಐ ಮೀನ್ ಡೆಪ್ತ್ ಮತ್ತೆ ಲೆಂತ್ ಎರಡು ತಗೊಂಡ್ರೆ ನಿಮಗೆ ಏನಾಗುತ್ತೆ, ಸೊ ಟೂ ಡೈಮೆನ್ಷನಲ್ ಆಗುತ್ತೆ. ವಿಡ್ತ್ ತಗೊಂಡ್ರೆ ಏನಾಗುತ್ತೆ, ತ್ರೀ ಡೈಮೆನ್ಷನಲ್ ಆಗುತ್ತೆ. ಹೀಗೆ ಸೊ ಇದು ಒಂದು ಡೈಮೆನ್ಷನ್, ಇದು ಒಂದು ಡೈಮೆನ್ಷನ್, ಇದು ಒಂದು ಡೈಮೆನ್ಷನ್ ಅಲ್ವಾ. ಸೊ ತ್ರೀ ಡೈಮೆನ್ಷನಲ್ ಈಕ್ವೇಶನ್, ರೈಟ್. ಸೊ ನೀವು ಓನ್ಲಿ ಸೊ ವಿಡ್ತ್ ಅಷ್ಟೇ ತಗೊಂಡ್ರಿ, ಲೆಂತ್ ಅಷ್ಟೇ ತಗೊಂಡ್ರಿ ಒನ್ ಡೈಮೆನ್ಷನಲ್, ವಿಡ್ತ್ ಅಂಡ್ ಡೆಪ್ತ್ ತಗೊಂಡ್ರಿ ಟೂ ಡೈಮೆನ್ಷನಲ್. ಸೊ ವಿಡ್ತ್ ಡೆಪ್ತ್ ಬ್ರೆಡ್ತ್ ತಗೊಂಡ್ರೆ ಐ ಮೀನ್ ಸೊ ಅವಾಗ ಏನಾಗುತ್ತೆ, ತ್ರೀ ಡೈಮೆನ್ಷನಲ್ ಈಕ್ವೇಶನ್. ಸೊ ಹಾಗೆ ಇದನ್ನ ಎಂತ ಕರಿತೀನಿ, ತ್ರೀ ಡೈಮೆನ್ಷನಲ್ ಈತ್ ಈಕ್ವೇಶನ್. ಸೊ ಹಂಗೆ ವೇವ್ ಈಕ್ವೇಶನ್, ಸೊ ವೇವ್ ಈಕ್ ಸಿಂಗಲ್ ಒನ್ ಡೈಮೆನ್ಷನಲ್ ವೇವ್ ಈಕ್ವೇಶನ್ ಇಸ್ ಗಿವನ್ ಬೈ ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ಟಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಸಮ್ ಸೀವ್ ಇನ್ ಟು ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ಎಕ್ಸ್ ಸ್ಕ್ವೇರ್, ರೈಟ್. ಸೊ ಇದು ಒನ್ ಡೈಮೆನ್ಷನಲ್ ವೇವ್ ಈಕ್ವೇಶನ್. ಸೊ ಅದೇ ರೀತಿ ನೀವು ಇನ್ನೊಂದು ಟರ್ಮ್ ತಗೊಂಡ್ರೆ ಯಾವುದು ವಿತ್ ರೆಸ್ಪೆಕ್ಟ್ ಟು ವೈ ಸೆಕೆಂಡ್ ಆರ್ಡರ್ ಡೆರಿವೇಟಿವ್, ಅದು ಟೂ ಡೈಮೆನ್ಷನಲ್ ಸೆಕೆಂಡ್ ಆರ್ಡರ್ ಡೆರಿವೇಟಿವ್ ವಿತ್ ರೆಸ್ಪೆಕ್ಟ್ ಟು ಝಡ್ ಕನ್ಸಿಡರ್ ಮಾಡಿದ್ರೆ ಏನಾಗುತ್ತೆ, ಇಟ್ ಬಿಕಮ್ಸ್ ತ್ರೀ ಡೈಮೆನ್ಷನಲ್, ಲೈಕ್ ದಟ್. ಸೊ ದಿಸ್ ಈಸ್ ದ ವೇವ್ ಈಕ್ವೇಶನ್, ರೈಟ್. ದಿಸ್ ಈಸ್ ದ ಹೀಟ್ ಈಕ್ವೇಶನ್ ಅಂಡ್ ದಿಸ್ ಈಸ್ ದ ಲ್ಯಾಪ್ಲಾಸ್ ಈಕ್ವೇಶನ್ಸ್, ರೈಟ್. ಸೊ ನೋಡಿ ನಿಮಗೆ ಪ್ಯಾರಾಬೋಲಿಕ್ ಕೇಸು ನಾನು ಮೊದಲೇ ಹೇಳಿದ್ದೀನಿ, ಹೈಪರ್ಬೋಲಿಕ್ ಕೇಸ್ ಬರುತ್ತೆ, ಎಲಿಪ್ಟಿಕಲ್ ಕೇಸ್, ಇವೇ ಮೂರು ಈಕ್ವೇಶನ್ಸು ದೇ ಸ್ಯಾಟಿಸ್ಫೈಸ್ ಆಲ್ ತ್ರೀ ಕೈಂಡ್ಸ್, ಗೊತ್ತಾಯ್ತಾ, ಲ್ಯಾಪ್ಲಾಸ್ ಈಕ್ವೇಶನ್ ಒಂದು, ಸೊ ಆ್ಯಂಡ್ ಹೀಟ್ ಈಕ್ವೇಶನ್ ಒಂದು ಕಂಡೀಷನ್ನ ಆ್ಯಂಡ್ ವೇವ್ ಈಕ್ವೇಶನ್ ಇನ್ನೊಂದು ಕಂಡೀಷನ್ನ ಸ್ಯಾಟಿಸ್ಫೈ ಮಾಡುತ್ತೆ. ಬಟ್ ಇವನ್ನ ನೀವು ಸಾಲ್ವ್ ಮಾಡುವಾಗ ಯು ನೀಡ್ ಬೌಂಡ್ರಿ ಕಂಡೀಷನ್ಸ್. ಆ ಬೌಂಡ್ರಿ ಕಂಡೀಷನ್ಸಲ್ಲೂ ಕೂಡ ನಿಮಗೆ ಸೊ ಯು ಕಮ್ ಅಕ್ರಾಸ್ ತ್ರೀ ಕೈಂಡ್ಸ್ ಆಫ್ ಬೌಂಡ್ರಿ ಕಂಡೀಷನ್ಸ್. ಒಂದು ಏನಪ್ಪಾ ಅಂತಂದ್ರೆ ಫಸ್ಟ್ ಕೈಂಡ್ ಈಸ್, ಸೊ ಫಸ್ಟ್ ಕೈಂಡ್ ಅಂದ್ರೆ ಇಫ್ ದ ಬೌಂಡ್ರಿ ಕಂಡೀಷನ್ ಸ್ಪೆಸಿಫೈ ಯು, ಐ ಮೀನ್ ಫಂಕ್ಷನ್ ಡಿಪೆಂಡೆಂಟ್ ವೇರಿಯಬಲ್ ಯು, ಇಫ್ ದ ಬೌಂಡ್ರಿ ಕಂಡೀಷನ್ಸ್ ಸ್ಪೆಸಿಫೈ ಯು ಆನ್ ದಿ ಬೌಂಡ್ರಿ, ಯು ನ ಬೌಂಡ್ರಿ ಮೇಲೆ ಸ್ಪೆಸಿಫೈ ಮಾಡಿದರೆ, ಮೀನ್ಸ್ ಫಾರ್ ಎಕ್ಸಾಂಪಲ್ ಯು ಆಫ್ ಜೀರೋ ಕಾಮ ಟಿ ಇಸ್ ಈಕ್ವಲ್ ಟು ಸಮ್ ಫಂಕ್ಷನ್ ಆಫ್ ಟಿ ಅಂಡ್ ಯು ಆಫ್ ಎಲ್ ಕಾಮ ಟಿ ಇಸ್ ಈಕ್ವಲ್ ಟು ಸಮ್ ಜಿ ಆಫ್ ಟಿ, ರೈಟ್. ಸೊ ಅಂದ್ರೆ ಎಕ್ಸ್ ತಗೊಂಡಿದ್ದೀರಾ ವೇರಿಯಬಲ್, ಇದು ಎಕ್ಸ್, ಇದು ಝೀರೋ, ಇದು ಸಮ್ ಲೆಂತ್ ಎಲ್ ಇದೆ, ಓಕೆ. ಸೊ ಇಲ್ಲಿ ಮತ್ತೆ ಇಲ್ಲಿ ಅಂದ್ರೆ ಏನಾಯ್ತು, ಬೌಂಡ್ರಿ ಇಲ್ಲಿ ಸ್ಪೆಸಿಫೈ ಮಾಡಿದೀನಿ, ಇಲ್ಲಿ ಸ್ಪೆಸಿಫೈ ಮಾಡಿದೀನಿ, ಮಧ್ಯೆ ಎಲ್ಲೂ ಇಲ್ಲ, ಓಕೆ. ಸೊ ಇಲ್ಲಿ ಸ್ಪೆಸಿಫೈ ಮಾಡಿದೀನಿ, ಇಲ್ಲಿ ಸ್ಪೆಸಿಫೈ ಮಾಡಿದೀನಿ. ಸೊ ಈ ತರ ಬೌಂಡ್ರಿ ಕಂಡೀಷನ್ಸ್ ನ ವಿ ಆರ್ ಗೋಯಿಂಗ್ ಟು ಕಾಲ್ ದಮ್ ಆಸ್ ಡಿರಿಕ್ಲೆಟ್ಸ್, ಡಿರಿಕ್ಲೆಟ್ಸ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ, ಓಕೆ. ಡಿರಿಕ್ಲೆಟ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ. ಸೊ ಇನ್ಸ್ಟೆಡ್ ಆಫ್ ಸ್ಪೆಸಿಫೈಯಿಂಗ್ ಲೈಕ್ ದಿಸ್, ಇಫ್ ದೇ ಸ್ಪೆಸಿಫೈ ದ ಡೆರಿವಿಟಿವ್ಸ್, ಸೊ ಇನ್ಸ್ಟೆಡ್ ಆಫ್ ಫಂಕ್ಷನ್ ಯು ನ ನೀವು ಸ್ಪೆಸಿಫೈ ಮಾಡೋ ಬದಲು ಯು ವಿಲ್ ಡೆರಿವಿಟಿವ್ ನ ಸ್ಪೆಸಿಫೈ ಮಾಡಿದ್ರೆ, ಸೊ ದೆನ್ ದೇ ಆರ್ ಕಾಲ್ಡ್ ಆಸ್ ನ್ಯೂಮನ್ ಬೌಂಡ್ರಿ ಕಂಡೀಷನ್ಸ್, ಓಕೆ. ಇವನ್ನೇನಂತ ಕರಿತೀವಿ, ನ್ಯೂಮನ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ. ಅವು ನೋಡ್ಲಿಕ್ಕೆ ಹೇಗಿರ್ತವೆ, ಇನ್ಸ್ಟೆಡ್ ಆಫ್ ಯು ಯು ಎಕ್ಸ್ ಅಂದ್ರೆ ಡೆಲ್ ಯು ಬೈ ಡೆಲ್ ಎಕ್ಸ್ ಅಂತ, ಯು ಎಕ್ಸ್ ಅಂದ್ರೆ ಏನು, ಡೆಲ್ ಯು ಬೈ ಡೆಲ್ ಎಕ್ಸ್ ಅಟ್ ಝೀರೋ ಕಾಮ ಟಿ ಇಸ್ ಈಕ್ವಲ್ ಟು ಸಮ್ ಎಫ್ ಆಫ್ ಟಿ ಅಂಡ್ ಯು ಎಕ್ಸ್ ಅಟ್ ಎಲ್ ಕಾಮ ಟಿ ಇಸ್ ಈಕ್ವಲ್ ಟು ಜಿ ಆಫ್ ಟಿ. ಅಂದ್ರೆ ಎಕ್ಸ್ ಝೀರೋ ಇದ್ದಾಗ, ಎಕ್ಸ್ ಎಲ್ ಇದ್ದಾಗ, ಇದು ಬೇರೆ ಫಂಕ್ಷನ್ ಅನ್ಕೊಳ್ಳಿ, ಈ ಜಿ ಇ ಒಂದೇ ಅಲ್ಲ, ಇದನ್ನ ಬೇಕಾದ್ರೆ ನೀವು ಕನ್ಫ್ಯೂಷನ್ ಆಗಿದ್ರೆ ಕ್ಯಾಪಿಟಲ್ ಎಫ್ ಅನ್ಕೊಳ್ಳಿ, ಕ್ಯಾಪಿಟಲ್ ಜಿ ಅನ್ಕೊಳ್ಳಿ, ರೈಟ್. ರೈಟ್, ಇಲ್ಲೇನ್ ಮಾಡಿದೀನಿ, ದ ಡೆರಿವಿಟಿವ್ಸ್ ಆರ್ ಸ್ಪೆಸಿಫೈಡ್, ಓಕೆ. ಸೊ ಅವನ್ನೇನಂತ ಕರಿತೀವಿ, ವಿ ಆರ್ ಗೋಯಿಂಗ್ ಟು ಕಾಲ್ ದಮ್ ಆಸ್ ನ್ಯೂಮನ್ ಬೌಂಡ್ರಿ ಕಂಡೀಷನ್ಸ್ ಅಂತ ಬರಿತೀವಿ, ರೈಟ್. ನೆಕ್ಸ್ಟ್, ಇಫ್ ದ ಬೌಂಡ್ರಿ ಕಂಡೀಷನ್ಸ್ ಆರ್ ಲೀನಿಯರ್ ಕಾಂಬಿನೇಷನ್ಸ್ ಆಫ್ ಯು ಅಂಡ್ ಇಟ್ಸ್ ಡೆರಿವೇಟಿವ್, ಅಂದ್ರೆ ಇವು ಇರ್ತವೆ ಇವು ಇರ್ತವೆ, ಲೀನಿಯರ್ ಕಾಂಬಿನೇಷನ್ ಆಫ್ ದೀಸ್, ಐ ಮೀನ್ ಡಿರಿಕ್ಲೆಟ್ ಬೌಂಡ್ರಿ ಕಂಡೀಷನ್ಸ್ ಉಪಯೋಗಿಸ್ಕೋತೀನಿ, ನ್ಯೂಮನ್ ಬೌಂಡ್ರಿ ಕಂಡೀಷನ್ಸ್ ಉಪಯೋಗಿಸ್ಕೋತೀನಿ, ಮೀನ್ಸ್ ಸೊ ಲೀನಿಯರ್ ಕಾಂಬಿನೇಷನ್ ಆಫ್ ಯು ಅಂಡ್ ದರ್ ಡೆರಿವೇಟಿವ್ಸ್, ರೈಟ್, ಅಂಡ್ ದರ್ ಡೆರಿವೇಟಿವ್ಸ್ ಡೆಲ್ ಬೈ ಡೆಲ್ ಎಕ್ಸ್ ಡೆಲ್ ಬೈ ಡೆಲ್ ವೈ ಏನಾದ್ರೂ ಆಗಿರ್ಬೋದು ಡೆರಿವೇಟಿವ್ಸ್, ಅವನ್ನೇ ಅಂತ ಕರಿತೀವಿ, ವಿ ಆರ್ ಗೋಯಿಂಗ್ ಟು ಕಾಲ್ ದಮ್ ಆಸ್ ರಾಬಿನ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ, ರಾಬಿನ್ ಬೌಂಡ್ರಿ ಕಂಡೀಷನ್ಸ್ ಆರ್ ಆಲ್ಸೋ ಕಾಲ್ ದಮ್ ಆಸ್ ಮಿಕ್ಸ್ಡ್ ಬೌಂಡ್ರಿ ಕಂಡೀಷನ್ಸ್ ಅಂತಾನು ಕರಿತಾರೆ. ಮಿಕ್ಸ್ಡ್ ಬೌಂಡ್ರಿ ಕಂಡೀಷನ್ಸ್ ಆರ್ ರಾಬಿನ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ. ಹಾಗಾದ್ರೆ ನೋಡ್ಲಿಕ್ಕೆ ಹೇಗಿರ್ತವೆ ಅವು, ಇಲ್ಲಿ ಲೀನಿಯರ್ ಕಾಂಬಿನೇಷನ್ ಅಂತ ಹೇಳಿದೆ ನೋಡಿ, ಎರಡು ವೆಕ್ಟರ್ ಯು ಒನ್ ಅಂಡ್ ಯು ಟು ನ ಲೀನಿಯರ್ ಕಾಂಬಿನೇಷನ್ ಬರೀರಿ ವಿತ್ ಯೂಸಿಂಗ್ ಸಮ್ ಸ್ಕೇಲ್ ಆರ್ಸ್ ಅಂದ್ರೆ ಏನು ಬರೀತೀರಾ, ಸಮ್ ಆಲ್ಫಾ ಒನ್ ಇಂಟು ಯು ಒನ್ ಪ್ಲಸ್ ಸಮ್ ಆಲ್ಫಾ ಟೂ ಇಂಟು ಯು ಟೂ ಇಸ್ ಈಕ್ವಲ್ ಟು ಝೀರೋ ಅಂತ ಬರೀತಿರಲ್ವಾ, ಈ ಫಾರ್ಮಲ್ಲಿ ಲೀನಿಯರ್ ಕಾಂಬಿನೇಷನ್ ಅಲ್ಲಿ ಯಾವ್ದಾವುದು ಯು ಮತ್ತೆ ಡೆರಿವೇಟಿವ್ಸ್ ಎರಡು ಇದ್ರೆ ಆಗ ಏನ್ ಬರಿತೀನಿ, ಆಲ್ಫಾ ಇಂಟು ಯು ಆಫ್ ಝೀರೋ ಕಾಮ ಟಿ, ಓಕೆ,
plus beta into ux of 0 comma t. ನೋಡಿ ಈ ಕಂಡೀಷನ್ ನು ಉಪಯೋಗಿಸ್ಕೊಂಡೆ ನಾನು ಈ ಕಂಡೀಷನ್ ನು ಉಪಯೋಗಿಸ್ಕೊಂಡೆ ಎರಡನ್ನೂ ಉಪಯೋಗಿಸ್ಕೊಂಡೆ ಸೊ ಇಸ್ ಈಕ್ವಲ್ ಟು ಸಮ್ ಯಾವುದೋ ಒಂದು ಹೆಚ್ ಆಫ್ ಟಿ ಅಂತ ಇಟ್ಕೊಳ್ಳೋಣ ಸೊ ಯಾವುದೋ ಒಂದು ಫಂಕ್ಷನ್ಗೆ ಇಟ್ಕೊಂಡು ಇದನ್ನ ನಾವು ಲೀನಿಯರ್ ಕಾಂಬಿನೇಷನ್ ಅಂತ ಕರಿತೀವಿ ರೈಟ್ ಲೀನಿಯರ್ ಕಾಂಬಿನೇಷನ್ ಆಫ್ ಯು ಮತ್ತೆ ಅದರ ಡೆರಿವೇಟಿವ್ ಇದ್ರೆ ವಿ ಕಾಲ್ ದಮ್ ಆಸ್ ರಾಬಿನ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ ರೈಟ್ ಇಫ್ ದ ಸ್ಪೆಸಿಫೈಡ್ ಫಂಕ್ಷನ್ ಇನ್ ಎ ಸೆಟ್ ಆಫ್ ಕಂಡೀಷನ್ ಆರ್ ಆಲ್ ಈಕ್ವಲ್ ಟು ಝೀರೋ ದೆನ್ ದೇ ಆರ್ ಕಾಲ್ಡ್ ಆಸ್ ಹೋಮೋಜೀನಿಯಸ್ ಅಂತ ಕರಿತೀವಿ ಸೊ ಇಫ್ ದ ಸ್ಪೆಸಿಫೈಡ್ ಫಂಕ್ಷನ್ಸ್ ರೈಟ್ ಇನ್ ದ ಸೆಟ್ ಆಫ್ ಕಂಡೀಷನ್ಸ್ ಆರ್ ಈಕ್ವಲ್ ಟು ಝೀರೋ ಈಕ್ವಲ್ ಟು ಝೀರೋ ಆಗಿದ್ರೆ ವಿ ಕಾಲ್ ದಮ್ ಆಸ್ ಹೋಮೋಜೀನಿಯಸ್ ಬೌಂಡ್ರಿ ಕಂಡೀಷನ್ಸ್ ಅಂತ ಕರಿತೀವಿ ರೈಟ್ ಸೊ ಇದನ್ನ ಬೌಂಡ್ರಿ ಕಂಡೀಷನ್ ಆಫ್ ಫಸ್ಟ್ ಕೈಂಡ್ ಅಂತ ಕರಿಬಹುದು ಯಾವ್ದನ್ನ ಡೈರೆಕ್ಟ್ಲೆಟ್ಸ್ ನ ಡೈರೆಕ್ಟ್ಲೆಟ್ ಬೌಂಡ್ರಿ ಕಂಡೀಷನ್ ಅಂತ ಕರಿತೀವಿ ಅಥವಾ ಬೌಂಡ್ರಿ ಕಂಡೀಷನ್ ಆಫ್ ಫಸ್ಟ್ ಕೈಂಡ್ ಅಂತೀವಿ ನ್ಯೂಮನ್ ಕಂಡೀಷನ್ ನ ನ್ಯೂಮನ್ ಕಂಡೀಷನ್ ಆರ್ ಬೌಂಡ್ರಿ ಕಂಡೀಷನ್ ಆಫ್ ಸೆಕೆಂಡ್ ಕೈಂಡ್ ಅಂತ ಕರಿತೀವಿ ಅಂಡ್ ದೆನ್ ಇದನ್ನ ಯಾವ್ದನ್ನ ರಾಬಿನ್ ಬೌಂಡ್ರಿ ಕಂಡೀಷನ್ ನ ಬೌಂಡ್ರಿ ಕಂಡೀಷನ್ ಆಫ್ ಥರ್ಡ್ ಕೈಂಡ್ ಅಂತ ಕರಿತೀವಿ ರೈಟ್ ಸೊ ಈ ಬೌಂಡ್ರಿ ಕಂಡೀಷನ್ಸ್ ಬಗ್ಗೆ ನಿಮಗೆ ಒಂದಿಷ್ಟು ನಾಲೆಡ್ಜ್ ಇರಬೇಕು ನೌ ವಿ ಆರ್ ಗೋಯಿಂಗ್ ಟು ಸ್ಟಡಿ ದ ಸೆಕೆಂಡ್ ಆರ್ಡರ್ ಈಕ್ವೇಶನ್ ಫಸ್ಟ್ ಕೇಸ್ ಅಲ್ಲಿ ನಾನು ಪ್ಯಾರಾಬೋಲಿಕ್ ಈಕ್ವೇಶನ್ಸ್ ತಗೊಳ್ತೀನಿ ಪ್ಯಾರಾಬೋಲಿಕ್ ಈಕ್ವೇಶನ್ಸ್ ರೈಟ್ ಪ್ಯಾರಾಬೋಲಿಕ್ ಈಕ್ವೇಶನ್ ಯಾವ ಫಾರ್ಮ್ ಅಲ್ಲಿ ಇರುತ್ತಪ್ಪ ಅಂದ್ರೆ ಜನರಲ್ ಫಾರ್ಮ್ ಈಸ್ ಗಿವನ್ ಬೈ ಡೆಲ್ ಯು ಬೈ ಡೆಲ್ ಟಿ ಇಸ್ ಈಕ್ವಲ್ ಟು ಸಮ್ ಕಾನ್ಸ್ಟೆಂಟ್ ಇನ್ ಟು ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ವೈ ಸ್ಕ್ವೇರ್ ಪ್ಲಸ್ ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ಝಡ್ ಸ್ಕ್ವೇರ್ ಯಾವ ಈಕ್ವೇಶನ್ ಇದೋ ಇಟ್ ಈಸ್ ನಥಿಂಗ್ ಬಟ್ ಯುವರ್ ಹೀಟ್ ಈಕ್ವೇಶನ್ ರೈಟ್ ಸೊ ಪ್ಯಾರಾಬೋಲಿಕ್ ಕೇಸ್ ಅಲ್ಲಿ ಯಾವ್ದು ಬರುತ್ತೆ ಹೀಟ್ ಈಕ್ವೇಶನ್ ಬರುತ್ತೆ ಸೊ ಇದು ಎಕ್ಸ್ ಸ್ಕ್ವೇರ್ ಝಡ್ ಸ್ಕ್ವೇರ್ ರೈಟ್ ಸೊ ಇಲ್ಲಿ ಇದಕ್ಕೆ ನೀವು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕು ಈ ಡಿಫರೆನ್ಷಿಯಲ್ ಈಕ್ವೇಶನ್ ಅಲ್ಲಿ ಡಿಫರೆಂಟ್ ಬೌಂಡ್ರಿ ಕಂಡೀಷನ್ಸ್ ಮತ್ತೆ ಡಿಫರೆಂಟ್ ಸೊ ಡೈಮೆನ್ಷನ್ಸ್ ಒನ್ ಡೈಮೆನ್ಷನ್ ಟೂ ಡೈಮೆನ್ಷನ್ ತ್ರೀ ಡೈಮೆನ್ಷನ್ ಓಕೆ ವಿತ್ ಸೊ ಡಿರಿಕ್ಲೆಟ್ಸ್ ಬೌಂಡ್ರಿ ಕಂಡೀಷನ್ ಅಂಡ್ ದೆನ್ ರಾಬಿನ್ ಬೌಂಡ್ರಿ ಕಂಡೀಷನ್ ಅಂಡ್ ದೆನ್ ಸೊ ನ್ಯೂಮನ್ ಬೌಂಡ್ರಿ ಕಂಡೀಷನ್ ಹೀಗೆ ಡಿಫರೆಂಟ್ ಬೌಂಡ್ರಿ ಕಂಡೀಷನ್ಸ್ ಅನ್ನ ಉಪಯೋಗಿಸ್ಕೊಂಡು ಯು ಹ್ಯಾವ್ ಟು ಫೈಂಡ್ ದ ಸೊಲ್ಯೂಷನ್ ರೈಟ್ ಸೊ ಹೇಗೆ ಫೈಂಡ್ ಔಟ್ ಮಾಡಬೇಕು ಅನ್ನೋದೇ ಈ ಚಾಪ್ಟರ್ ಉದ್ದೇಶ ರೈಟ್ ಸೊ ದಿಸ್ ಇಸ್ ದ ನ್ಯೂ ಚಾಪ್ಟರ್ ಇನ್ ದಿಸ್ ಚಾಪ್ಟರ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಪ್ಯಾರಾಬೋಲಿಕ್ ಈಕ್ವೇಶನ್ ನೀವು ಇದರಲ್ಲಿ ಸೊ ನಾನು ಸ್ಕ್ವೇರ್ ಆಡ್ ಅಷ್ಟೇ ಹೇಳಿದೆ ರೆಕ್ಟ್ಯಾಂಗ್ಯುಲರ್ ರಾಡೋ ಸ್ಕ್ವೇರ್ ರಾಡೋ ಆದ್ರೆ ನಿಮ್ಗೆ ಈಸಿ ಆಯ್ತು ಹಾಗಾದ್ರೆ ನಿಮ್ಗೆ ಸರ್ಕ್ಯುಲಾರ್ ರಾಡ್ ಇತ್ತು ಅದರಲ್ಲಿ ವೇರಿಯೇಷನ್ ಹೇಗಾಗುತ್ತೆ ಅಂದ್ರೆ ಸರ್ಕ್ಯುಲಾರ್ ಸಿಲಿಂಡ್ರಿಕಲ್ ಶೇಪ್ ಅಲ್ಲಿ ಬಂತು ರಾಡ್ ಅಂತಂದ್ರೆ ದೆನ್ ಸೊ ನಿಮ್ಗೆ ಸಿಲಿಂಡ್ರಿಕಲ್ ಪೋಲಾರ್ ಕೋಆರ್ಡಿನೇಟ್ ಸಿಸ್ಟಮ್ಸ್ ನಿಮ್ಗೆ ಎಕ್ಸಿಸ್ಟ್ ಆಗುತ್ತೆ ಅವಾಗ ಸೊಲ್ಯೂಷನ್ ಹೆಂಗ್ ತೆಗಿತೀವಿ ಮತ್ತೆ ಸ್ಪೆರಿಕಲ್ ಕೋಆರ್ಡಿನೇಟ್ ಸೊಲ್ಯೂಷನ್ ಬರುತ್ತೆ ಅದರಲ್ಲಿ ಸೊಲ್ಯೂಷನ್ ಹೆಂಗ್ ಫೈಂಡ್ ಔಟ್ ಮಾಡ್ತೀವಿ ಹೀಗೆ ಸೊಲ್ಯೂಷನ್ ನ ಡಿಫ್ರೆಂಟ್ ಕೇಸ್ ಅಲ್ಲಿ ಮತ್ತೆ ಕೆಲವು ಮೆಥಡ್ ಕೆಲವು ಐ ಮೀನ್ ಕೇಸ್ ಅಲ್ಲಿ ಕೆಲವು ಮೆಥಡ್ ಐ ಮೀನ್ ಸೊ ಅಕ್ಸೆಪ್ಟ್ ಆಗುತ್ತೆ ಸೊಲ್ಯೂಷನ್ಗೆ ಕೆಲವು ಮೆಥಡ್ ದೇ ಫೇಲ್ಸ್ ಟು ಫೈಂಡ್ ದ ಸೊಲ್ಯೂಷನ್ ಹಾಗಾದ್ರೆ ಬೇರೆ ಬೇರೆ ಯಾವ್ಯಾವ ಮೆಥಡ್ ಅನ್ನ ಸೊಲ್ಯೂಷನ್ ನೀವು ಅಪ್ಲೈ ಮಾಡಬೇಕು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅನ್ನೋದೇ ಸೊ ಈ ಚಾಪ್ಟರ್ದು ಉದ್ದೇಶ ಇದರಲ್ಲಿ ವಿ ಆರ್ ಗೋಯಿಂಗ್ ಟು ಅಪ್ಲೈ ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೆಥಡ್ ಫಾರ್ ದಿ ಸೊಲ್ಯೂಷನ್ ಆಫ್ ದಿ ಹೀಟ್ ಈಕ್ವೇಶನ್ ಅದರಲ್ಲಿ ಮೈನ್ ಸಪರೇಷನ್ ಆಫ್ ವೇರಿಯಬಲ್ಸ್ ರೈಟ್ ಸಪರೇಷನ್ ಆಫ್ ವೇರಿಯಬಲ್ಸ್ ಬರುತ್ತೆ ಅಂಡ್ ದೆನ್ ಯಾವುದು ಡಿರಿಕ್ಲೆಟ್ಸ್ ಮೆಥಡ್ ಅಂತ ಬರುತ್ತೆ ಅಂಡ್ ದೆನ್ ಐಗನ್ ಫಂಕ್ಷನ್ ಎಕ್ಸ್ಪ್ಯಾನ್ಷನ್ ಮೆಥಡ್ ಅಂತ ಬರುತ್ತೆ ಅಂಡ್ ದೆನ್ ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮ್ ಟೆಕ್ನಿಕ್ ಬರುತ್ತೆ ಅಂಡ್ ದೆನ್ ಫೋರಿಯರ್ ಟ್ರಾನ್ಸ್ಫಾರ್ಮ್ ಟೆಕ್ನಿಕ್ ಬರುತ್ತೆ ಹೀಗೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೆಥಡ್ಸ್ ಬರುತ್ತೆ ಸೊ ನಾವೀಗ ನಾನು ಫಸ್ಟ್ ಆಸ್ ಎ ಫಸ್ಟ್ ಇನ್ಸ್ಟಾನ್ಸ್ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ದ ಸಪರೇಷನ್ ಆಫ್ ವೇರಿಯಬಲ್ಸ್ ಓಕೆ ಸಪರೇಷನ್ ಆಫ್ ವೇರಿಯಬಲ್ಸ್ ನ ಉಪಯೋಗಿಸ್ಕೊಂಡು ನೀವು ಸೊಲ್ಯೂಷನ್ ನ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂತೇಳಿ ನಾನು ಒಂದು ಎಕ್ಸಾಂಪಲ್ ನ ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ ರೈಟ್ ಸೊ ನಾಳೆ ಇನ್ನೊಂದು ಎಕ್ಸಾಂಪಲ್ ನೋಡೋಣಂತೆ ಫಸ್ಟ್ ಇವತ್ತು ಒಂದು ಎಕ್ಸಾಂಪಲ್ ತಗೊಳ್ತೀನಿ ಏನಪ್ಪ ಅಂತಂದ್ರೆ ದ ಪ್ರಾಬ್ಲಮ್ ಈಸ್ ಲೈಕ್ ದಟ್ ಫೈಂಡ್ ದ ಸೊಲ್ಯೂಷನ್ ಆಫ್ ದಿ ಡಿಫ್ಯೂಷನ್ ಈಕ್ವೇಶನ್ ಅಂದ್ರೆ ಹೀಟ್ ಈಕ್ವೇಶನ್ ಅಂತ ಕರಿತೀವಿ ಇದನ್ನ ಡಿಫ್ಯೂಷನ್ ಈಕ್ವೇಶನ್ ಅಂತ ಕರಿತೀವಿ ಫೈಂಡ್ ದ ಸೊಲ್ಯೂಷನ್ ಆಫ್ ದಿ ಡಿಫ್ಯೂಷನ್ ಈಕ್ವೇಶನ್ ಯಾವುದು ಯು ಟಿ ಇಸ್ ಈಕ್ವಲ್ ಟು ಸಮ್ ಆಲ್ಫಾ ಸ್ಕ್ವೇರ್ ಇಂಟು ಯು ಎಕ್ಸ್ ಎಕ್ಸ್ ಓಕೆ ಯು ಟಿ ಇಸ್ ಈಕ್ವಲ್ ಟು ಆಲ್ಫಾ ಸ್ಕ್ವೇರ್ ಇಂಟು ಯು ಎಕ್ಸ್ ಎಕ್ಸ್ ಅಂದ್ರೆ ಏನು ಡೆಲ್ ಯು ಬೈ ಡೆಲ್ ಟಿ ಇಸ್ ಈಕ್ವಲ್ ಟು ಸಮ್ ಆಲ್ಫಾ ಸ್ಕ್ವೇರ್ ಇಂಟು ಡೆಲ್ ಸ್ಕ್ವೇರ್ ಯು ಬೈ ಡೆಲ್ ಎಕ್ಸ್ ಸ್ಕ್ವೇರ್ ಅಂತ ಹಿಂಗೂ ಬರಿಬಹುದು ಹಿಂಗೂ ಬರಿಬಹುದು ನೋಡಿ ರಾಡ್ ಇಲ್ಲಿ ನೀವು ಬೌಂಡ್ರಿ ಕಂಡೀಷನ್ಸ್ ನ ಕನ್ಸಿಡರ್ ಮಾಡುವಾಗ ಇದು ಒನ್ ಡೈಮೆನ್ಷನ್ ತಗೊಂಡಿದೀರ ರೈಟ್ ಇಲ್ಲಿ ಬೌಂಡ್ರಿ ಇಸ್ ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಎರಡು ಎಂಟು ಗೊತ್ತಿದೆಯಾ ನಿಮಗೆ ಒಂದ್ ಎಂಡ್ ಗೊತ್ತಿದೆ ಇನ್ನೊಂದ್ ಎಂಡ್ ಎಲ್ಲೋ ಹೋಗಿದೆ
ಸೊ ಎರಡು ಎಂಟು ಗೊತ್ತಿಲ್ಲ, ಮಧ್ಯೆ ಮಾತ್ರ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನೋಡಿ, ಫೈನೈಟ್ ಬೌಂಡ್ರಿ ಕಂಡೀಷನ್ಸ್, ಸೆಮಿ ಇನ್ಫೈನೈಟು ಮತ್ತೆ ಸೊ ಇನ್ಫೈನೈಟ್, ಇದು ಮೂರು ತರನು ನಿಮಗೆ ಸೊ ಬೌಂಡ್ರಿ ಕಂಡೀಷನ್ಸ್ ಅಲ್ಲಿ ನೋಡ್ಬೋದು. ಈಗ ನಾನೇನು ತಗೊಳ್ತಾ ಇದ್ದೇನಪ್ಪ ಅಂದ್ರೆ, ಎ ಮೆಟಲ್ ಬಾರ್ ವಿತ್ ಟೆಂಪರೇಚರ್ ಫಿಕ್ಸ್ಡ್ ಅಟ್ ದಿ ಎಂಡ್ಸ್, ಎಂಡ್ಸ್ ಹತ್ರ ಅಂದ್ರೆ ಎರಡು ಎಂಡ್ಸ್ ಗೊತ್ತಿದೆ. ಹಾಗಾದ್ರೆ ಈ ಈಕ್ವೇಶನ್ ನ ಎಲ್ಲಿ ಕನ್ಸಿಡರ್ ಮಾಡಿದೀನಿ? ಸೊ ಝೀರೋ ಲೆಸ್ ದನ್ ಆರ್ ಈಕ್ವಲ್ ಟು ಎಕ್ಸ್ ಲೆಸ್ ದನ್ ಆರ್ ಈಕ್ವಲ್ ಟು ಎಲ್, ಅಂದ್ರೆ ಎಕ್ಸ್ ಈಸ್ ಬೌಂಡೆಡ್, ಅಂದ್ರೆ ಲೆಂತ್ ಗೊತ್ತಿದೆ ನನಗೆ, ಇದು ಝೀರೋ ಇದು ಎಲ್ ಅಂತೇಳಿ. ಓಕೆ, ಅಂಡ್ ಟೈಮ್ ಟಿ ಗ್ರೇಟರ್ ದನ್ ಝೀರೋ, ಯಾಕೆಂದ್ರೆ ಟಿ ಝೀರೋ ಅಂತಂದ್ರೆ ಸೊ ನಾನ್ ಸೆನ್ಸ್ ಅಲ್ವಾ, ಟಿ ಇನ್ನು ಸ್ಟಾರ್ಟೇ ಮಾಡಿಲ್ಲ ಅಂತ. ಸ್ಟಾರ್ಟ್ ಮಾಡಿದ್ಮೇಲೆ ಟಿ ಗ್ರೇಟರ್ ದನ್ ಝೀರೋ ಅಂದ್ರೆ ಸೊ ಟಿ ಸೊ ಗ್ರೇಟರ್ ದನ್ ಝೀರೋ, ಗ್ರೇಟರ್ ದನ್ ಝೀರೋ ಎಷ್ಟಾದ್ರೂ ಟೈಮ್ನ ನೀವು ಕನ್ಸಿಡರ್ ಮಾಡಬಹುದು. ಅಂಡ್ ಬೌಂಡ್ರಿ ಕಂಡೀಷನ್ಸ್, ಫಾರ್ ದಿಸ್ ಬೌಂಡ್ರಿ ಕಂಡೀಷನ್ಸ್ ಆರ್ ಗಿವನ್ ಬೈ ಯು ಆಫ್ ಝೀರೋ ಟಿ ಇಸ್ ಈಕ್ವಲ್ ಟು ಝೀರೋ, ಅಂದ್ರೆ ದಿಸ್ ಎಂಡ್ ಈಸ್ ಮೈಂಟೈನ್ಡ್ ಅಟ್ ದಿ ಝೀರೋ ಟೆಂಪರೇಚರ್. ಅಂಡ್ ಇನ್ನೊಂದು ಎಂಡ್, ಈ ಎಂಡ್, ಈ ಎಂಡ್ ಯು ಆಫ್ ಎಲ್ ಕಮಾ ಟಿ ಇಸ್ ಆಲ್ಸೋ ಮೈಂಟೈನ್ಡ್ ಅಟ್ ಝೀರೋ ಟೆಂಪರೇಚರ್. ಎರಡು ಏನಾಗಿದೆ, ಇದು ಝೀರೋ ಇದೆ ಟೆಂಪರೇಚರ್, ಇದು ಝೀರೋ ಇದೆ, ಎರಡು ಎಂಡ್ ಹತ್ರ ಟೆಂಪರೇಚರ್ ಇಸ್ ಝೀರೋ. ಅಂಡ್ ಇನಿಷಿಯಲ್ ಕಂಡೀಷನ್ ಯು ಆಫ್ ಎಕ್ಸ್ ಕಮಾ ಝೀರೋ ಇಸ್ ಈಕ್ವಲ್ ಟು ಸಮ್ ಫೈ ಆಫ್ ಎಕ್ಸ್, ಅಂದ್ರೆ ಸೊ ಅಟ್ ಟೈಮ್ ಟಿ ಝೀರೋ ಎಷ್ಟೋ ಒಂದಿಷ್ಟು ಟೆಂಪರೇಚರ್ ಇದೆ, ಟೈಮ್ ಝೀರೋ ಇದ್ದಾಗ ಎಷ್ಟೋ ಒಂದಿಷ್ಟು ಟೆಂಪರೇಚರ್ ಹತ್ರ ಅದೆಷ್ಟು ಫೈ ಆಫ್ ಎಕ್ಸ್, ಇಷ್ಟು ಟೆಂಪರೇಚರ್ ಅಂತ ಮೈಂಟೈನ್ ಮಾಡಿದೀನಿ. ಈಗ ವೇರಿಯೇಷನ್ ಹೆಂಗಿದೆ, ಟೆಂಪರೇಚರ್ ವೇರಿಯೇಷನ್ ಅಂತ ಫೈಂಡ್ ಔಟ್ ಮಾಡಬೇಕು. ಟೆಂಪರೇಚರ್ ವೇರಿಯೇಷನ್ ಹೆಂಗಿದೆ ಅಂತ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಯು ಮಸ್ಟ್ ನೀಡ್ ದ ಸೊಲ್ಯೂಷನ್, ಗೊತ್ತಾಯ್ತಾ, ನಿಮಗೆ ಸೊಲ್ಯೂಷನ್ ಇದ್ದು ಕಂಡುಹಿಡಿದ್ರೆ ಮಾತ್ರ ನೀವು ಟೆಂಪರೇಚರ್ ಹೆಂಗ್ ವೇರಿ ಆಗ್ತಿದೆ ಅಂತ ಕಂಡುಹಿಡಿಬಹುದು, ಇಲ್ಲ ಅಂದ್ರೆ ಇಟ್ ಈಸ್ ನಾಟ್ ಪಾಸಿಬಲ್, ರೈಟ್? ಸೊ ಫಾರ್ ದಟ್ ಪರ್ಪಸ್ ಯು ನೀಡ್ ದ ಸೊಲ್ಯೂಷನ್ ಆಫ್ ದಿ ಪಾರ್ಷಿಯಲ್ ಡಿಫರೆನ್ಷಿಯಲ್ ಈಕ್ವೇಶನ್. ಈಗ ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಲಿಕ್ಕೆ ನಾವೇನ್ ಮಾಡ್ತಾ ಇದ್ವಿ, ಲೆಟ್ ಅಸ್ ಸಿ. ನಾನು ಫಸ್ಟ್ ಹೇಳಿದೀನಿ, ಐ ಆಮ್ ಗೋಯಿಂಗ್ ಟು ಅಪ್ಲೈ ಸಪರೇಷನ್ ಆಫ್ ವೇರಿಯೇಬಲ್ಸ್ ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಆರ್ಡರ್ ಕೇಸ್ ಅಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೆ ಸಪರೇಷನ್ ಆಫ್ ವೇರಿಯೇಬಲ್ಸ್ ಅಂದ್ರೆ ಆ ಫಂಕ್ಷನ್ ಯು ಆಫ್ ಎಕ್ಸ್ ಟಿ, ನೋಡಪ್ಪ ಇದು ಯು ಡಿಪೆಂಡ್ಸ್ ಆನ್ ಟಿ ಆಸ್ ವೆಲ್ ಆಸ್ ಎಕ್ಸ್, ಹಾಗಾದ್ರೆ ಇಟ್ಸ್ ಎ ಫಂಕ್ಷನ್ ಆಫ್ ಟೂ ವೇರಿಯೇಬಲ್, ಕ್ಯಾನ್ ಬಿ ರಿಟರ್ನ್ ಆಸ್ ಕ್ಯಾಪಿಟಲ್ ಎಕ್ಸ್ ಆಫ್ ಎಕ್ಸ್ ಇನ್ ಟು ಟಿ ಆಫ್ ಟಿ, ಅಂದ್ರೆ ಪ್ಯೂರ್ಲಿ ಎ ಫಂಕ್ಷನ್ ಆಫ್ ಎಕ್ಸ್ ಒಂದು ಫಂಕ್ಷನ್ ಬರ್ಕೋಬೇಕು, ಪ್ಯೂರ್ಲಿ ಎ ಫಂಕ್ಷನ್ ಆಫ್ ಟಿ ಇನ್ನೊಂದು ಫಂಕ್ಷನ್. ಸೊ ಈಗ ಇದನ್ನ ನೀವೇನ್ ಮಾಡಬೇಕು, ಕೊಟ್ಟಿರೋ ಈಕ್ವೇಶನ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಏನ್ ಬರುತ್ತೆ, ಡೆರಿವೇಟಿವ್ ವಿತ್ ರೆಸ್ಪೆಕ್ಟ್ ಟು ಟಿ ಅಂದ್ರೆ ಎಕ್ಸ್ ರಿಮೈನ್ಸ್ ಆಸ್ ಇಟ್ ಈಸ್, ಎಕ್ಸ್ ಇಂಟು ಟಿ ಡ್ಯಾಶ್ ಆಯ್ತು ಇಸ್ ಈಕ್ವಲ್ ಟು ಆಲ್ಫಾ ಸ್ಕ್ವೇರ್ ಇಂಟು ಯು ಎಕ್ಸ್ ಎಕ್ಸ್, ಅಂದ್ರೆ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಟ್ವೈಸ್ ಡಿಫ್ರೆನ್ಶಿಯೇಟ್ ಮಾಡ್ಬೇಕು, ಅವಾಗ ಟಿ ಹಾಗೆ ಇರುತ್ತೆ ಎಕ್ಸ್ ಡಿಫ್ರೆನ್ಶಿಯೇಟ್ ಆಗುತ್ತೆ, ಏನಾಗುತ್ತೆ ಅವಾಗ ಎಕ್ಸ್ ಡಬಲ್ ಡ್ಯಾಶ್ ಟಿ ಆಯ್ತು. ಸೊ ಥ್ರೋಟ್ ದ ಈಕ್ವೇಶನ್ ನಾನೇನ್ ಮಾಡ್ತೀನಿ, ಎಕ್ಸ್ ಇಂಟು ಟಿ ಇಂದ ಡಿವೈಡ್ ಮಾಡ್ಕೋತೀನಿ. ಈಗ ಡಿವೈಡ್ ಮಾಡಿದ್ರೆ ವಾಟ್ ಯು ಆರ್ ಗೋಯಿಂಗ್ ಟು ಗೆಟ್, ಟಿ ಡ್ಯಾಶ್ ಡಿವೈಡ್ ಬೈ ಸಮ್ ಆಲ್ಫಾ ಸ್ಕ್ವೇರ್ ಇಂಟು ಟಿ ಆಯ್ತು, ಆಲ್ಫಾನ ಈ ಕಡೆ ಕ್ರಾಸ್ ಮಲ್ಟಿಪ್ಲೈ ಮಾಡಿಕೊಂಡೆ, ಎಕ್ಸ್ ಡಬಲ್ ಡ್ಯಾಶ್ ಬೈ ಎಕ್ಸ್ ಆಯ್ತು, ಎಕ್ಸ್ ಡಬಲ್ ಡ್ಯಾಶ್ ಬೈ ಎಕ್ಸ್ ಆಯ್ತು. ಅಂಡ್ ಐ ಆಮ್ ಗೋಯಿಂಗ್ ಟು ಈಕ್ವೇಟ್ ಇಟ್ ಟು ಸಮ್ ಕಾನ್ಸ್ಟೆಂಟ್ ಲ್ಯಾಂಬ್ಡಾ, ಈಕ್ವೇಟ್ ಮಾಡ್ಕೋತೀನಿ, ರೈಟ್? ಸೊ ಈಕ್ವೇಟ್ ಮಾಡಿಕೊಂಡಾಗ ಯು ಆರ್ ಗೋಯಿಂಗ್ ಟು ಗೆಟ್, ನೋಡಿ ಏನ್ ಬಂತು, ಟಿ ಡ್ಯಾಶ್ ಮೈನಸ್ ಲ್ಯಾಂಬ್ಡಾ ಇಂಟು ಆಲ್ಫಾ ಸ್ಕ್ವೇರ್ ಟಿ ಇಸ್ ಈಕ್ವಲ್ ಟು ಝೀರೋ ಅಂತ ಒಂದು ಈಕ್ವೇಶನ್ ಸಿಕ್ತು. ಇನ್ನೊಂದು ಏನ್ ಬರುತ್ತೆ, ಎಕ್ಸ್ ಡಬಲ್ ಡ್ಯಾಶ್ ಮೈನಸ್ ಲ್ಯಾಂಬ್ಡಾ ಇಂಟು ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಅನ್ನೋದು ಇನ್ನೊಂದು ಈಕ್ವೇಶನ್ ಸಿಕ್ತು. ಇದು ಒಂದು ಈಕ್ವೇಶನ್, ಇದು ಒಂದು ಈಕ್ವೇಶನ್. ನೋಡಿ, ನಮ್ಮ ಹತ್ರ ಪಾರ್ಷಿಯಲ್ ಡಿಫರೆನ್ಷಿಯಲ್ ಈಕ್ವೇಶನ್ ಇತ್ತು. ಈಗ ನಾನೇನಕ್ಕೆ ರೆಡ್ಯೂಸ್ ಮಾಡಿದೆ, ಐ ರೆಡ್ಯೂಸ್ಡ್ ಇಂಟು ಟು ಸಪರೇಟ್ ಸೊ ಆರ್ಡಿನರಿ ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಓಕೆ, ಇದು ಡಿಪೆಂಡ್ಸ್ ಆನ್ ಟಿ, ಇದು ಡಿಪೆಂಡ್ಸ್ ಆನ್ ಎಕ್ಸ್. ಸೊ ಸೆಕೆಂಡ್ ಆರ್ಡರ್ ಆರ್ಡಿನರಿ ಡಿಫರೆನ್ಷಿಯಲ್ ಈಕ್ವೇಶನ್ ಫಾರ್ಮಿಕ್ ಬಂತು. ಬಟ್ ವಿ ನೋ, ಸೊ ವಿ ಹ್ಯಾವ್ ಸ್ಟಡೀಡ್ ಇನ್ ದ ಪ್ರೀವಿಯಸ್ ಸೆಮಿಸ್ಟರ್, ರೈಟ್? ಸೊ ಹೌ ಟು ಫೈಂಡ್ ದ ಸೊಲ್ಯೂಷನ್ಸ್ ಟು ದ ಸೊ ಆರ್ಡಿನರಿ ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಓಕೆ, ಇಲ್ಲಿ ನಿಮಗೀಗ ಸೊಲ್ಯೂಷನ್ ಫೈಂಡ್ ಔಟ್ ಮಾಡುವಾಗ ನೋಡಿ, ಈಗ ನಾನು ಮೂರು ಕೇಸ್ ಬರುತ್ತೆ, ಲ್ಯಾಂಬ್ಡಾ ಝೀರೋನೂ ಆಗ್ಬೋದು, ಲ್ಯಾಂಬ್ಡಾ ಪಾಸಿಟಿವ್ನು ಆಗ್ಬೋದು, ಲ್ಯಾಂಬ್ಡಾ ನೆಗೆಟಿವ್ನು ಆಗ್ಬೋದು ಅಲ್ವಾ. ಸೊ ಹಾಗಾದ್ರೆ ಲ್ಯಾಂಬ್ಡಾ ಏನಾದರೂ ಪಾಸಿಟಿವ್ ಆದರೆ ಏನಾಗುತ್ತೆ, ಲ್ಯಾಂಬ್ಡಾ ಪಾಸಿಟಿವ್ ಅಂದಾಗ ನಾನು ಅನ್ಕೋತೀನಿ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು ಸಮ್ ಸೊ ಬೀಟಾ ಸ್ಕ್ವೇರ್ ಅಂತ ಅನ್ಕೋತೀನಿ. ಓಕೆ, ಲ್ಯಾಂಬ್ಡಾ ಇಸ್ ಈಕ್ವಲ್ ಟು ಬೀಟಾ ಸ್ಕ್ವೇರ್, ಬೀಟಾ ಈಸ್ ರಿಯಲ್ ಅಂತ ಹೇಳ್ತೀನಿ. ಬೀಟಾ ರಿಯಲ್ ಆಗಿರೋದ್ರಿಂದ ಸ್ಕ್ವೇರ್ ಈಸ್ ಆಲ್ವೇಸ್ ಪಾಸಿಟಿವ್, ದಟ್ಸ್ ವೈ ಲ್ಯಾಂಬ್ಡಾ ಏನಾಯ್ತು, ಆಲ್ವೇಸ್ ಪಾಸಿಟಿವ್ ಆಯಿತು. ಐ ಅಸ್ಯೂಮ್ ದಟ್ ಲ್ಯಾಂಬ್ಡಾ ಪಾಸಿಟಿವ್, ದಟ್ಸ್ ವೈ ಹ್ಯಾವ್ ಟೇಕನ್ ದ ಸಬ್ಸ್ಟಿಟ್ಯೂಷನ್ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು ಸಮ್ ಬೀಟಾ ಸ್ಕ್ವೇರ್. ನೌ ಅವರ್ ದೀಸ್ ಟು ಈಕ್ವೇಶನ್ಸ್ ಬಿಕಮ್ಸ್ ಏನಾಗುತ್ತೆ, ಎಕ್ಸ್ ಡಬಲ್ ಡ್ಯಾಶ್ ಮೈನಸ್ ಬೀಟಾ ಸ್ಕ್ವೇರ್ ಇಂಟು ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಅಂತ ಒಂದಾಯ್ತು. ಇನ್ನೊಂದು ಟಿ ಡ್ಯಾಶ್ ಮೈನಸ್
alpha square beta square into t is equal to 0 anta innondi equation aayitu. Idu corresponding solutions en baruthe nodi auxiliary equation. Okay, so auxiliary equations en baruthe, so idakke r square minus beta square is equal to 0 anta bandu idakke first order equation, you know how to find the solution, right? Separation of variables illu kuda maadkondu neevu easy solution find out maadabodu. Illi r is equal to plus r minus beta roots baruthe alva. So agar solution heng barithira, x is equal to, so plus r minus beta bandirodrinda c1 into e power beta x anta bandu plus c2 into e power minus beta x anta one solution bantu. Yavudakke x ge. So t ge solution enagutte, t ge solution is given by, so t is equal to some c3 into e power alpha square beta square into t anta aayitu. So idanna separation of variables maadkondu solution find out maadudu gottu, nanu otti otti helikke hogalla adanna, you know it, right? So idakke solution find out maadadaga idu bantu, idakke find out maadadaga idu solution bantu, right? Illi constants ide, you have to remove those constants. Okay, let us see. So aamelda naavu remove maadodanna nodana henge ant heli. Idu case 1 alli, case 1 alli ee solutions bantu nimge alva. So case 2 hogana. Case 2 ನಲ್ಲಿ ಏನು ಅನ್ಕೋತೀನಪ್ಪ ನಾನು ಅಂತಂದ್ರೆ, ಸಪೋಸ್ ಲ್ಯಾಂಬ್ಡಾ ಈಸ್ 0 ಅನ್ಕೋತೀನಿ. ಲ್ಯಾಂಬ್ಡಾ 0 ಅಂದ್ರೆ ನಿಮ್ಮ ಈಕ್ವೇಷನ್ಸ್ ಏನಾಗ್ತವೆ, ಎಕ್ಸ್ ಡಬಲ್ ಡ್ಯಾಶ್ ಇಸ್ ಈಕ್ವಲ್ ಟು 0 ಆಯ್ತು, ಟಿ ಡ್ಯಾಶ್ ಇಸ್ ಈಕ್ವಲ್ ಟು 0 ಆಯ್ತು, ಎರಡು ಈಕ್ವೇಷನ್. ಇದಕ್ಕೆ ಸೊಲ್ಯೂಷನ್ ಹೆಂಗಿತ್ತು? ಸೊ ಇದಕ್ಕೆ ಸೊಲ್ಯೂಷನ್ ಈಸ್ ಗಿವನ್ ಬೈ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ, ಎರಡು ಸಲ ಇಂಟಿಗ್ರೇಟ್ ಮಾಡಿದ್ರೆ ನಿಮಗೆ ಈಕ್ವೇಷನ್, ಐ ಮೀನ್ ಸೊಲ್ಯೂಷನ್ ಸಿಕ್ತು. ಇದಕ್ಕೆ ಟಿ ಇಸ್ ಈಕ್ವಲ್ ಟು ಸಮ್ ಕಾನ್ಸ್ಟೆಂಟ್ ಸಿ ಅಂತ ಬಂತು ಅಲ್ವಾ. ಸೊ ನೆಕ್ಸ್ಟ್ ಕೇಸ್ 3 ನಲ್ಲಿ ನೋಡೋಣ. ಕೇಸ್ 3 ನಲ್ಲಿ ಸಪೋಸ್ ಲ್ಯಾಂಬ್ಡಾ ಈಸ್ ನೆಗೆಟಿವ್ ಅನ್ಕೋತೀನಿ. ಲ್ಯಾಂಬ್ಡಾ ನೆಗೆಟಿವ್ ಅನ್ಕೊಂಡ್ರೆ, ಸೊ ದೆನ್ ಪುಟ್ ಲ್ಯಾಂಬ್ಡಾ ಈಸ್ ಈಕ್ವಲ್ ಟು ಸಮ್ ಮೈನಸ್ ಬೀಟಾ ಸ್ಕ್ವೇರ್ ಅನ್ಕೋತೀನಿ. ಬೀಟಾ ಈಸ್ ರಿಯಲ್, ದೆನ್ ಸೊ ಬೀಟಾ ಸ್ಕ್ವೇರ್ ಆಲ್ವೇಸ್ ಪಾಸಿಟಿವ್, ಮೈನಸ್ ಇರೋದ್ರಿಂದ ನೆಗೆಟಿವ್ ಆಗುತ್ತೆ. ದೆನ್ ಯುವರ್ ಈಕ್ವೇಷನ್ಸ್ ವಿಲ್ ಬಿಕಮ್ಸ್ ಏನಾಗ್ತಾವಪ್ಪ, ಎಕ್ಸ್ ಡಬಲ್ ಡ್ಯಾಶ್ ಪ್ಲಸ್ ಬೀಟಾ ಸ್ಕ್ವೇರ್ ಇಂಟು ಎಕ್ಸ್ ಇಸ್ ಈಕ್ವಲ್ ಟು 0 ಆಯಿತು. ಇಲ್ಲಿ ಟಿ ಡ್ಯಾಶ್ ಪ್ಲಸ್ ಆಲ್ಫಾ ಸ್ಕ್ವೇರ್ ಬೀಟಾ ಸ್ಕ್ವೇರ್ ಟಿ ಇಸ್ ಈಕ್ವಲ್ ಟು 0 ಆಯಿತು. ಇದಕ್ಕೆ ರೂಟ್ಸ್ ಆಗಲೇ ಮೈನಸ್ ಇದ್ದಿದ್ರಿಂದ ಪ್ಲಸ್ ಆರ್ ಮೈನಸ್ ಬೀಟಾ ಬಂದಿತ್ತು. ಇಲ್ಲಿ ಪ್ಲಸ್ ಇರೋದ್ರಿಂದ ಏನು ಬರುತ್ತೆ ರೂಟ್ಸ್ ನಿಮಗೆ, ಪ್ಲಸ್ ಆರ್ ಮೈನಸ್ ಐ ಬೀಟಾ ಅಂತ ರೂಟ್ಸ್ ಬರುತ್ತೆ. ದೇರ್ಫೋರ್ ಸೊಲ್ಯೂಷನ್ ಹೆಂಗಿರುತ್ತೆ, ಎಕ್ಸ್ ಇಸ್ ಈಕ್ವಲ್ ಟು ಸಮ್ ಸಿ ಒನ್ ಇಂಟು ಈ ಐ ಮೀನ್ ಕಾಸ್ ಬೀಟಾ ಎಕ್ಸ್ ಪ್ಲಸ್ ಸಿ ಟು ಇಂಟು ಸಮ್ ಸೈನ್ ಬೀಟಾ ಎಕ್ಸ್ ಬಂತು. ಇಲ್ಲಿ ಸೊಲ್ಯೂಷನ್ ಏನಾಯ್ತು, ಟಿ ಇಸ್ ಈಕ್ವಲ್ ಟು, ಸೊ ಈ ಸಮ್ ಕಾನ್ಸ್ಟೆಂಟ್ ಸಿ ತ್ರೀ ಇಂಟು ಇ ಪವರ್ ಮೈನಸ್ ಆಲ್ಫಾ ಸ್ಕ್ವೇರ್ ಬೀಟಾ ಸ್ಕ್ವೇರ್ ಟಿ ಆಯಿತು. ಸೊ ದಿಸ್ ವಿಲ್ ಬಿಕಮ್ ದ ಸೊಲ್ಯೂಷನ್. ಇದು ಇದಕ್ಕೆ ಸೊಲ್ಯೂಷನ್ ಆಯಿತು, ಇದು ಇದಕ್ಕೆ ಸೊಲ್ಯೂಷನ್ ಆಯಿತು. ಹಾಗಾದ್ರೆ ಈ ಮೂರು ಕೇಸಲ್ಲಿ ಯಾವ ಕೇಸ್ ಸೊಲ್ಯೂಷನ್ನ ನೀವು ತಗೊಳ್ಬೇಕು, ಯಾವ ಕೇಸ್ ತಗೊಳ್ಬೇಕು ಅಂತಂದರೆ, ಫಸ್ಟ್ ನೀವು ಈಗ ಬೌಂಡ್ರಿ ಕಂಡೀಷನ್ಸನ್ನ ನೋಡ್ಕೋಬೇಕು. ಬೌಂಡ್ರಿ ಕಂಡೀಷನ್ಸ್ ತಗೊಂಡಾಗ ನನಗೆ ಏನು ಬೌಂಡ್ರಿ ಕಂಡೀಷನ್ಸ್ ಕೊಟ್ಟಿದ್ದಾರೆ, ಯು ಆಫ್ ಜೀರೋ ಟಿ ಇಸ್ ಈಕ್ವಲ್ ಟು 0. ಯು ಆಫ್ ಜೀರೋ ಟಿ ಅಂದ ತಕ್ಷಣ ನೀವು ಸೊಲ್ಯೂಷನ್ ಹೆಂಗೆ ಅನ್ಕೊಂಡಿದ್ದೀರಾ, ಎಕ್ಸ್ ಇಂಟು ಟಿ ಅಂತ ಅನ್ಕೊಂಡಿದ್ದೀರಾ. ಎಕ್ಸಿಗೆ 0 ಹಾಕ್ಬೇಕು, ಅವಾಗ ಎಕ್ಸ್ ಆಫ್ 0 ಇಂಟು ಟಿ ಆಫ್ ಟಿ ಹಾಗೆ ಉಳ್ಕೊಳ್ಳುತ್ತೆ, ಯಾಕಂದರೆ ಟಿ ಮೇಲೇನು ಕಂಡೀಷನ್ ಇಲ್ಲ. ಇಲ್ಲಿ ಇಸ್ ಈಕ್ವಲ್ ಟು 0 ಅಂತ ಕೊಟ್ಟಿರೋದ್ರಿಂದ ಅವನು ಇಲ್ಲಿ ಎ ಇಂಟು ಬಿ ಇಸ್ ಈಕ್ವಲ್ ಟು 0 ಫಾರ್ಮಲ್ಲಿದೆ. ಐದರ್ ಎ 0 ಆಗಬೇಕು ಅಥವಾ ಬಿ 0 ಆಗಬೇಕು, ಇಲ್ಲ ಎರಡೂ 0 ಆಗಬೇಕು. ಈಗ ಸಪೋಸ್ ಟಿನೇನಾದರೂ ನೀವು 0 ಅಂತ ತಗೊಂಡ್ರೆ, ಟಿ ಆಫ್ ಟಿ ಅಂದರೆ ಟಿ ಅನ್ನೋ ಸೊಲ್ಯೂಷನ್ನೇ 0 ಆಗ್ಬಿಡ್ತು, ಅವಾಗ ಟೋಟಲ್ ಈ ಸೊಲ್ಯೂಷನ್ ಏನಾಯಿತು, ಇಟ್ ಬಿಕಮ್ 0. ಹಾಗಾಗಿ ಟಿ ಆಫ್ ಟಿ 0 ಆಗ್ಲಿಕ್ಕೆ ಚಾನ್ಸಸ್ ಇಲ್ಲ. ಏನು 0 ಆಗುತ್ತೆ, ಹಾಗಾದರೆ ಎಕ್ಸ್ ಆಫ್ 0 ಮಸ್ಟ್ ಬಿ 0. ಸಿಮಿಲರ್ಲಿ ಇನ್ನೊಂದು ಕಂಡೀಷನ್ ಏನಿದೆ, ಯು ಆಫ್ ಎಲ್ ಕಾಮ ಟಿ ಇಸ್ ಈಕ್ವಲ್ ಟು 0 ಅಂತ ಇದೆ. ಯು ಆಫ್ ಎಲ್ ಕಾಮ ಟಿ ಅಂದರೆ ಎಕ್ಸ್ ಆಫ್ ಎಲ್ ಇಂಟು ಟಿ ಆಫ್ ಟಿ ಇಸ್ ಈಕ್ವಲ್ ಟು 0 ಅಂತ ಆಯಿತು ಅಲ್ವೇನಪ್ಪ. ಸೊ ಇಲ್ಲೂ ಕೂಡ ಟಿ ಆಫ್ ಟಿ 0 ಆಗಲಿಕ್ಕೆ ಚಾನ್ಸ್ ಇಲ್ಲ, ಬಿಕಾಸ್ ಟಿ ಆಫ್ ಟಿ 0 ಆದರೆ ಸೊಲ್ಯೂಷನ್ ಏನಾಗುತ್ತೆ, 0 ಆಯಿತು ಅಂದರೆ ಟ್ರಿವಿಯಲ್ ಸೊಲ್ಯೂಷನ್ ಆಯಿತು. ದೇರ್ಫೋರ್ ಏನಾಗಬೇಕು, ಎಕ್ಸ್ ಆಫ್ ಎಲ್ ಮಸ್ಟ್ ಬಿ ಈಕ್ವಲ್ ಟು 0. ನಿಮ್ಮ ಕಂಡೀಷನ್ಸ್ ಏನಿದೆ, ಎಕ್ಸ್ ಆಫ್ 0 ಇಸ್ ಈಕ್ವಲ್ ಟು 0 ಬಂತು ಅಂಡ್ ಎಕ್ಸ್ ಆಫ್ ಎಲ್ ಇಸ್ ಈಕ್ವಲ್ ಟು 0 ಬಂತು. ಫಸ್ಟ್ ಕೇಸಲ್ಲಿ ನೋಡಿ, ಫಸ್ಟ್ ಕೇಸಲ್ಲಿ ಎಕ್ಸ್ ಆಫ್ 0 ಇಸ್ ಈಕ್ವಲ್ ಟು 0 ಅಂದರೆ ಈಕ್ವೇಷನ್ ಏನಕ್ಕೆ ರೆಡ್ಯೂಸ್ ಆಗುತ್ತೆ, ಲುಕ್ ಹಿಯರ್, ನಾನು ಸಪ್ರೇಟಾಗಿ ಬರ್ತಾ ತೋರಿಸ್ತೀನಿ ಅದನ್ನು ನಿಮಗೆ. ಸೊ ಎಕ್ಸ್ ಆಫ್ 0 ಇಸ್ ಈಕ್ವಲ್ ಟು 0 ಅಂದರೆ ನಿಮ್ಮ ಸೊಲ್ಯೂಷನ್ ಏನಾಗ್ಬಿಡುತ್ತೆ, ಸೊ ಸಿ ಒನ್ ಪ್ಲಸ್ ಸಿ ಟು ಇಸ್ ಈಕ್ವಲ್ ಟು 0 ಆಯಿತು. ಹೌದೇನಪ್ಪ, ಯಾಕೆಂದರೆ ಸೊಲ್ಯೂಷನ್ ಈಸ್ ಸಿ ಒನ್ ಇಂಟು ಇ ಪವರ್ ಬೀಟಾ ಎಕ್ಸ್ ಪ್ಲಸ್ ಸಿ ಟು ಇಂಟು ಇ ಪವರ್ ಮೈನಸ್ ಬೀಟಾ ಎಕ್ಸ್.
ಈಗ ಎಕ್ಸ್ ಜೀರೋ ಕೊಟ್ಟಿದ್ರಿಂದ ಇ ಪವರ್ ಜೀರೋ ಇ ಪವರ್ ಜೀರೋ ಒನ್ ಆಯಿತು, ಸಿ ಒನ್ ಪ್ಲಸ್ ಸಿ ಟು ಆಯಿತು. ನೆಕ್ಸ್ಟ್ ಇನ್ನೊಂದು ಏನಿದೆ, ಎಕ್ಸ್ ಆಫ್ ಎಲ್ ಇಸ್ ಈಕ್ವಲ್ ಟು ಜೀರೋ ಇರೋದ್ರಿಂದ ಸಿ ಒನ್ ಇಂಟು ಇ ಪವರ್ ಬೀಟಾ ಎಲ್ ಪ್ಲಸ್ ಸಿ ಟು ಇಂಟು ಇ ಪವರ್ ಮೈನಸ್ ಬೀಟಾ ಎಲ್ ಇಸ್ ಈಕ್ವಲ್ ಟು ಜೀರೋ ಆಯಿತು. ಸೊ ಇವೆರಡು ಈಕ್ವೇಶನ್ ಏನಾಯ್ತು, ಸಿಸ್ಟಮ್ ಆಫ್ ಟೂ ಈಕ್ವೇಶನ್ಸ್ ಓಕೆ ಇನ್ ಅನ್ನೋನ್ ಸಿ ಒನ್ ಅಂಡ್ ಸಿ ಟು. ಇನ್ ಅನ್ನೋನ್ಸ್ ಏನಿಲ್ಲಿ, ಸಿ ಒನ್ ಅಂಡ್ ಸಿ ಟು, ಇವೆರಡು ಈಕ್ವೇಶನ್ಸ್ ಅನ್ನ ಸಾಲ್ವ್ ಮಾಡಬಹುದು. ಬಟ್ ಹೋಮೋಜಿನಿಯಸ್ ಇರೋದ್ರಿಂದ ಯು ಆರ್ ಗೋಯಿಂಗ್ ಟು ಗೆಟ್ ಬೋತ್ ಸಿ ಒನ್ ಅಂಡ್ ಸಿ ಟು ಇಸ್ ಈಕ್ವಲ್ ಟು ಜೀರೋ. ಸಿ ಒನ್ ಅಂಡ್ ಸಿ ಟು ಎರಡು ಜೀರೋ ಆಯಿತು ಅಂದ್ರೆ ವಾಟ್ ಅಬೌಟ್ ಯುವರ್ ಎಕ್ಸ್, ಎಕ್ಸ್ ಮಸ್ಟ್ ಬಿ ಈಕ್ವಲ್ ಟು ಜೀರೋ ಆಯಿತು. ಸಿ ಒನ್ ಸಿ ಟು ಆರಿದ್ರಿಂದ ಎಕ್ಸ್ ಜೀರೋ ಆಯಿತು. ಎಕ್ಸ್ ಜೀರೋ ಆಯಿತು ಅಂದ್ರೆ ನೀವು ಅಸ್ಯೂಮ್ ಮಾಡ್ಕೊಂಡ್ರೆ ಸೊಲ್ಯೂಷನ್ ಏನು, ಎಕ್ಸ್ ಆಫ್ ಎಕ್ಸ್ ಇಂಟು ಟಿ ಆಫ್ ಟಿ. ಎಕ್ಸ್ ಜೀರೋ ಆಯಿತು ಅಂದ್ರೆ ಅಗೈನ್ ಸೊಲ್ಯೂಷನ್ ಏನಾಯ್ತು, ಟ್ರಿವಿಯಲ್ ಆಯಿತು. ದಟ್ಸ್ ವೈ ಈ ಕೇಸ್ ನಿಮಗೆ ವರ್ಕೌಟ್ ಆಗಲ್ಲ. ಹಾಗಾದ್ರೆ ಏನ್ ಮಾಡಬೇಕು, ಇನ್ನೊಂದು ಕೇಸಿಗೆ ಹೋಗೋಣ, ಕೇಸ್ ಟೂಗೆ. ಕೇಸ್ ಟೂ ನಲ್ಲಿ ಸೊಲ್ಯೂಷನ್ ಏನ್ ಬಂದಿದೆ ನಿಮಗೆ, ಕೇಸ್ ಟೂ ಅಲ್ಲಿ ಯು ಹ್ಯಾವ್ ದ ಸೊಲ್ಯೂಷನ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಅಂಡ್ ಟಿ ಇಸ್ ಈಕ್ವಲ್ ಟು ಸಿ ಅಂತ ಇದೆ. ಸೊ ರೈಟ್, ಸೊ ಅದನ್ನ ಇಲ್ಲಿ ನನಗೆ ಬೇಕಾಗಿರೋದು ಏನಪ್ಪ, ಈ ಬೌಂಡ್ರಿ ಕಂಡೀಷನ್ಸ್ ಅನ್ನ ಕೊಡ್ತೀನಿ. ಎಕ್ಸ್ ಆಫ್ ಜೀರೋ, ಎಕ್ಸ್ ಆಫ್ ಜೀರೋ ಅಂತಂದ್ರೆ ಎಕ್ಸ್ ಜೀರೋ ಆಯ್ತು. ಸೊ ಉಳ್ಕೊಂಡಿದ್ದೇನು, ಬಿ ಇಸ್ ಈಕ್ವಲ್ ಟು ಜೀರೋ ಅಂತ ಆಯ್ತು. ಉಳಿದಿದ್ದು ಎಕ್ಸ್ ಆಫ್ ಎಲ್, ಎಕ್ಸ್ ಆಫ್ ನೋಡಿ ಈಗ ಸೊಲ್ಯೂಷನ್ ಏನಿದೆ, ಬಿ ಜೀರೋ ಆಗಿರೋದ್ರಿಂದ ಸೊಲ್ಯೂಷನ್ ಉಳ್ಕೊಂಡಿರೋದು ಎ ಇಂಟು ಎಕ್ಸ್ ಅಂತ ಅಷ್ಟೇ ಸೊಲ್ಯೂಷನ್ ಉಳ್ಕೊಂಡಿರೋದು. ಇನ್ನೊಂದು ಕಂಡೀಷನ್ ಎಕ್ಸ್ ಆಫ್ ಎಲ್ ಇಸ್ ಈಕ್ವಲ್ ಟು ಜೀರೋ ಅಂತ ಇದು ಕೊಟ್ಟರೆ, ಸೊ ಸೊ ಎಲ್ ಕೊಡ್ತೀರಾ, ಎ ಇಂಟು ಎಲ್ ಇಸ್ ಈಕ್ವಲ್ ಟು ಜೀರೋ ಅಂತ ಬಂತು. ಇಲ್ಲಿ ಎಲ್ ಜೀರೋ ಆಗಲಿಕ್ಕೆ ಚಾನ್ಸಸ್ಸೇ ಇಲ್ಲ, ಯಾಕೆಂದ್ರೆ ಲೆಂತ್ ಆಫ್ ದಿ ರಾಡ್ ಮಸ್ಟ್ ಬಿ ದೇರ್. ಸೊ ಲೆಂತೇ ಇಲ್ಲ ಅಂತಂದ್ರೆ ರಾಡೇ ಇಲ್ಲ ಅಂತ, ರಾಡೇ ಇಲ್ಲ ಅಂದ್ರೆ ಈಟ್ ಈಕ್ವೇಶನ್ ಹೆಂಗ್ ಬರುತ್ತೆ. ದಟ್ಸ್ ವೈ ಎಲ್ ಮಸ್ಟ್ ಬಿ ನಾಟ್ ಈಕ್ವಲ್ಸ್ ಟು ಜೀರೋ, ಎ ಮಸ್ಟ್ ಬಿ ಈಕ್ವಲ್ ಟು ಜೀರೋ. ಅಂದ್ರೆ ಈ ಕೇಸಲ್ಲಿ ಏನಾಯ್ತು, ಏನು ಜೀರೋ ಆಯ್ತು, ಬಿನು ಜೀರೋ ಆಯ್ತು, ಸೊಲ್ಯೂಷನ್ ಏನಾಯ್ತು, ಅಗೈನ್ ಟ್ರಿವಿಯಲ್ ಆಯ್ತು. ದಟ್ಸ್ ವೈ ಈ ಕೇಸು ಬರಲ್ಲ. ದಟ್ಸ್ ವೈ ದ ರಿಕ್ವೈರ್ಡ್ ಕಂಡೀಷನ್, ನಾನ್ ಟ್ರಿವಿಯಲ್ ಸೊಲ್ಯೂಷನ್ ಎಲ್ ಬರುತ್ತೆ ನಿಮಗೆ, ಓನ್ಲಿ ಇನ್ ದ ಥರ್ಡ್ ಕೇಸ್, ದಟ್ ಈಸ್ ಎಕ್ಸ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಸಿ ಒನ್ ಇಂಟು ಕಾಸ್ ಬೀಟಾ ಎಕ್ಸ್ ಪ್ಲಸ್ ಸಿ ಟು ಇಂಟು ಸೈನ್ ಬೀಟಾ ಎಕ್ಸ್. ಇಲ್ಲಿ ಬೌಂಡ್ರಿ ಕಂಡೀಷನ್ಸ್ ನ ಹಾಕ್ಬೇಕು ನೀವು. ಎಕ್ಸ್ ಆಫ್ ಜೀರೋ ಇಸ್ ಈಕ್ವಲ್ ಟು ಜೀರೋ, ಸೊ ಜೀರೋ ಇಸ್ ಈಕ್ವಲ್ ಟು, ಸೊ ಎಕ್ಸ್ ಜೀರೋ ಕೊಟ್ರೆ ಕಾಸ್ ಜೀರೋ ಎಷ್ಟಪ್ಪ, ಒನ್, ಸಿ ಒನ್ ಬಂತು. ಇದು ಸೈನ್ ಜೀರೋ ಜೀರೋ, ಸಿ ಒನ್ ಏನಾಯ್ತು, ಜೀರೋ ಆಯ್ತು. ರೈಟ್, ಹಾಗಾದ್ರೆ ಉಳ್ಕೊಂಡಿದ್ದ ಸೊಲ್ಯೂಷನ್ ಏನು ನಿಮಗೆ, ಕ್ಯಾಪಿಟಲ್ ಎಕ್ಸ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಸಿ ಟು ಇಂಟು ಸೈನ್ ಬೀಟಾ ಎಕ್ಸ್ ಅಂತ ಬಂದಿದೆ. ಓಕೆ, ಸೈನ್ ಬೀಟಾ ಎಕ್ಸ್ ಇಲ್ಲಿ. ಸೊ ಎಕ್ಸ್ ಆಫ್ ಎಲ್ ಕಂಡೀಷನ್ ಗೊತ್ತಿದೆ, ಎಕ್ಸ್ ಆಫ್ ಎಲ್ ಇಸ್ ಈಕ್ವಲ್ ಟು ಜೀರೋ ಅಂತ ಗೊತ್ತು. ದಿಸ್ ಈಕ್ವಲ್ ಟು ಸಿ ಟು ಇಂಟು ಸೈನ್ ಬೀಟಾ ಎಲ್ ಇಸ್ ಈಕ್ವಲ್ ಟು ಜೀರೋ ಅಂತ, ಸಿ ಟು ಇಂಟು ಸೈನ್ ಬೀಟಾ ಎಲ್ ಜೀರೋ. ಇಲ್ಲಿ ಸಿ ಟು ಜೀರೋ ಆಗ್ಲಿಕ್ಕೆ ಚಾನ್ಸ್ ಇಲ್ಲ, ಯಾಕೆಂದ್ರೆ ಸಿ ಒನ್ ಆಲ್ರೆಡಿ ಜೀರೋ ಆಗಿದೆ. ಸಿ ಟು ಜೀರೋ ಆಯ್ತು ಅಂದ್ರೆ ಅಗೈನ್ ಸೊಲ್ಯೂಷನ್ ಬಿಕಮ್ಸ್ ಟ್ರಿವಿಯಲ್. ಏನಾಗ್ಬೇಕು ಇಲ್ಲಿ, ಸೈನ್ ಬೀಟಾ ಎಲ್ ಮಸ್ಟ್ ಬಿ ಈಕ್ವಲ್ ಟು ಜೀರೋ, ಸೈನ್ ಬೀಟಾ ಎಲ್ ಮಸ್ಟ್ ಬಿ ಈಕ್ವಲ್ ಟು ಜೀರೋ. ಸೈನ್ ಬೀಟಾ ಎಲ್ ಜೀರೋ ಆಗ್ಬೇಕು ಅಂದ್ರೆ ಯಾವ್ಯಾವ ವ್ಯಾಲ್ಯೂಸ್ ಆಫ್ ಬೀಟಾ ಎಲ್ ಗೆ ಸೈನ್ ಬೀಟಾ ಎಲ್ ಜೀರೋ ಆಗುತ್ತೆ, ಸೈನ್ ಬೀಟಾ ಎಲ್ ಮಸ್ಟ್ ಬಿ ಈಕ್ವಲ್ ಟು ಜೀರೋ ಯಾವಾಗ, ಬೀಟಾ ಎಲ್ ಮಸ್ಟ್ ಬಿ ಎನ್ ಪೈ ಆಗಬೇಕು, ಎನ್ ಪೈ ಆಗುತ್ತೆ ಅಲ್ವಾ. ಬೀಟಾ ಎಲ್ ಎನ್ ಪೈ ಆದ್ರೆ ಮಾತ್ರ ಎನ್ ಇಸ್ ಈಕ್ವಲ್ ಟು ಏನು, ಜೀರೋ ಒನ್ ಟೂ ತ್ರೀ ಸೊ ಆನ್, ಯಾವ್ದಾರ ಕೊಟ್ಕೊಂಡು ಹೋಗ್ರಿ ವ್ಯಾಲ್ಯೂಸ್. ಇದೆಲ್ಲ ವ್ಯಾಲ್ಯೂಸ್ ಏನಾಗುತ್ತೆ, ಸೈನ್ ಬೀಟಾ ಎಲ್ ಮಸ್ಟ್ ಬಿ ಈಕ್ವಲ್ ಟು ಜೀರೋ. ಹಾಗಾದ್ರೆ ಬೀಟಾ ಎಲ್ ಏನಾಗಬೇಕು, ಎನ್ ಪೈ ಆಗಬೇಕು. ದೇರ್ ಫೋರ್ ಬೀಟಾ ಇಸ್ ಈಕ್ವಲ್ ಟು ಏನಾಯ್ತು, ಎನ್ ಪೈ ಬೈ ಎಲ್ ಆಯ್ತು. ಬೀಟಾ ಇಸ್ ಈಕ್ವಲ್ ಟು ಎನ್ ಪೈ ಬೈ ಎಲ್ ಆಯ್ತು. ದೇರ್ ಫೋರ್ ಸೊ ಇದನ್ನ ನಾವು ನೀವು ಇದರಲ್ಲಿ ಮಾಡಿದ್ದೀರ ನೋಡ್ರಿ ಯಾವುದು, ಸೊ ಸ್ಟಾಮ್ ಲಿಯೋ ಎಲ್ಲ ಬೌಂಡ್ರಿ ವ್ಯಾಲ್ಯೂ ಪ್ರಾಬ್ಲಮ್ಸ್ ಅಲ್ಲಿ ಸಾಲ್ವ್ ಮಾಡಿದ್ರಲ್ವಾ, ಅಲ್ಲಿ ನಿಮಗೆ ಇದು ಬಂದಿತ್ತು ಅಲ್ವಾ, ಹೆಂಗ್ ಫೈಂಡ್ ಔಟ್ ಮಾಡೋದು ನೋಡಿ, ಇಲ್ಲಿ ಉಪಯೋಗ ಆಗ್ತಾ ಇದೆ. ರೈಟ್ ನೌ, ಸೊ ಅವರ್ ಸೊಲ್ಯೂಷನ್ ಏನಾಯ್ತು, ಎಕ್ಸ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು, ಇಲ್ಲಿ ಇನ್ಫೈನೈಟ್ ವ್ಯಾಲ್ಯೂಸ್ ಬಂದಿರೋದ್ರಿಂದ ಯು ಕ್ಯಾನ್ ರೈಟ್ ಇಟ್ ಆಸ್, ಎಂತ ಬರೀತೀರಾ ಸೊಲ್ಯೂಷನ್ ನ, ಸಮೇಷನ್, ಸೊ ಎನ್ ಇಸ್ ಈಕ್ವಲ್ ಟು ಜೀರೋ ಟು ಇನ್ಫಿನಿಟಿ ಸೈನ್ ಎನ್ ಪೈ ಬೈ ಎಲ್. ಓಕೆ, ಯಾಕೆಂದ್ರೆ ಸೊ ಉಳ್ಕೊಂಡಿದ್ದೆ ಅದು ಇದೆ ಅಲ್ವಾ, ಸೀಟನ್ನ ನೀವೇನಾದ್ರು ತಗೊಳ್ಬಹುದು, ಸೈನ್ ಎನ್ ಪೈ ಬೈ ಎಲ್ ಇಂಟು ಸೊ ಎಕ್ಸ್ ಬಂತು. ಆ ಕಾನ್ಸ್ಟೆಂಟ್ನ ಸೀಟನ್ನ ಬೇಕಾದ್ರೆ ಹಾಗೆ ಇಟ್ಕೊಂಡ್ರಿ, ಅಥವಾ ಸಮ್ ಎ ಎನ್ ಏನಾದ್ರು ಒಂದು ಕರ್ಕೊಳ್ಬಹುದು. ದೇರ್ ಫೋರ್ ಯುವರ್ ಟೋಟಲ್ ಸೊಲ್ಯೂಷನ್ ವಿಲ್ ಬಿಕಮ್ಸ್, ನಿಮ್ಮ ಸೊಲ್ಯೂಷನ್ ಏನಾಗುತ್ತಪ್ಪ ಈಗ ಅಂತಂದ್ರೆ, ಯುವರ್ ಕ್ಯಾಪಿಟಲ್ ಯು ಆಫ್ ಎಕ್ಸ್ ಕಮ ಟಿ, ಸಾರಿ ಯು ಆಫ್ ಎಕ್ಸ್ ಕಮ ಟಿ ವಿಲ್ ಬಿಕಮ್ಸ್ ಎಕ್ಸ್ ಆಫ್ ಎಕ್ಸ್ ಇಂಟು ಟಿ ಆಫ್ ಟಿ ಇತ್ತಲ್ಲ, ಸಮೇಷನ್ ಎಕ್ಸ್ ಆಫ್ ಎಕ್ಸ್ ಅಂದ್ರೆ ಎನ್ ಇಸ್ ಈಕ್ವಲ್ ಟು ಜೀರೋ ಟು ಇನ್ಫಿನಿಟಿ ಸೈನ್ ಎನ್ ಪೈ ಬೈ ಎಲ್ ಇಂಟು ಎಕ್ಸ್. ಇಲ್ಲೆಲ್ಲ ಒಂದು ಸಿ ಒನ್ ಇತ್ತು, ಸಿ ಒನ್ ಸಿ ಟು ಇತ್ತು, ಅದನ್ನ ಆಮೇಲೆ ಬರ್ಕೋತೀನಿ ಏನು ಅಂತ. ಇಂಟು ಟಿ ಆಫ್ ಟಿ, ಟಿ ಆಫ್ ಟಿ ಅಂದ್ರೆ ಏನ್ ಬಂದಿದೆ ನಿಮ್ಗೆ ಈ ಕೇಸಲ್ಲಿ ಸೊಲ್ಯೂಷನ್, ಇ ಪವರ್ ಸಮ್ ಕಾನ್ಸ್ಟೆಂಟ್ ಇಂಟು ಇ ಪವರ್ ಏನಪ್ಪ ಮೈನಸ್
alpha square beta square into t anta bandide. So illi beta andre gottu enu n square pi square by l square into alpha square into t aa constant ittala aa constant into e constant na sum an anta ankotini nanu eradu constant na multiplication maadi en ankotini sum an anta ankotini nimge sari kaanilla andre innond sali barthi nodi u of x t is equal to sum n is equal to 0 to infinity so t nalli ira constant x nalli ira constant eradu sesna en barkota idini I'm going to write it as sum an anta barkotini sin n pi by l into x ಇನ್ನೊಂದು ಇ ಪವರ್ ಮೈನಸ್ ಸೊ ಆಲ್ಫಾ ಸ್ಕ್ವೇರ್ ಮೊದಲೇ ಇತ್ತು ಎನ್ ಸ್ಕ್ವೇರ್ ಪೈ ಸ್ಕ್ವೇರ್ ಬೈ ಎಲ್ ಸ್ಕ್ವೇರ್ ಇಂಟು ಎಕ್ಸ್ ರೈಟ್ ಸೊ ನೀವೀಗ ಸೊಲ್ಯೂಷನ್ ಇಷ್ಟಿದೆ ನಿಮಗೆ ನಿಮ್ಮ ಹತ್ರ ದಿಸ್ ಇಸ್ ದ ಸೊಲ್ಯೂಷನ್ ಬಟ್ ಅಗೇನ್ ನಿಮಗೆ ಇಲ್ಲಿ ಒಂದು ನೋಡಿ ಎರಡು ಬೌಂಡ್ರಿ ಕಂಡೀಷನ್ಸ್ ಅನ್ನು ಉಪಯೋಗಿಸ್ಕೊಂಡಂಗೆ ಇದೆ ನಾವು ಯು ಆಫ್ ಝೀರೋ ಟಿ ಇಸ್ ಈಕ್ವಲ್ ಟು ಝೀರೋ ಯು ಆಫ್ ಎಲ್ ಕಮ ಟಿ ಇಸ್ ಈಕ್ವಲ್ ಟು ಝೀರೋ ಅಂತ ತಗೊಂಡಿದ್ದಕ್ಕೆ ನನಗೆ ಸೊ ಆ ಕಾನ್ಸ್ಟೆಂಟ್ ರಿಮೂವ್ ಆಗಿ ನನಗೆ ಆ ಫಂಕ್ಷನ್ ಬಂದಿರೋದು ಈಗ ಇನ್ನೊಂದು ಇನಿಷಿಯಲ್ ಕಂಡೀಷನ್ ಇದೆ ಯು ಆಫ್ x, 0 is equal to some phi of x ಅಂತ ಇದೆ ಈಗ ಈ ಕಂಡೀಷನ್ ಉಪಯೋಗಿಸ್ಕೋಬೇಕು ಟು ರಿಮೂವ್ ದಿಸ್ ಕಂಡೀಷನ್ ಐ ಮೀನ್ ದಿಸ್ ಕಾನ್ಸ್ಟೆಂಟ್ ಎ ಅನ್ನ ರಿಮೂವ್ ಮಾಡಲಿಕ್ಕೆ ಯು ಹರ್ ಟು ಯೂಸ್ ದಿಸ್ ಕಾನ್ಸ್ಟೆಂಟ್ ಐ ಮೀನ್ ಯೂಸ್ ದಿಸ್ ಬೌಂಡ್ರಿ ಕಂಡೀಷನ್ ಏನ್ ಹೇಳುತ್ತೆ ಅವನು ಯು ಆಫ್ ಎಕ್ಸ್ ಕಮ ಝೀರೋ ಅಂದ್ರೆ ಟಿ ಝೀರೋ ಕೊಟ್ಟಾಗ ಇಟ್ ಬಿಕಮ್ಸ್ ಫೈ ಆಫ್ ಎಕ್ಸ್ ಆಗುತ್ತೆ ಇಸ್ ಈಕ್ವಲ್ ಟು ಸಮೇಷನ್ ಎನ್ ಇಸ್ ಈಕ್ವಲ್ ಟು ಝೀರೋ ಟು ಇನ್ಫಿನಿಟಿ ಎ ಎನ್ ಇಂಟು ಸೈನ್ ಎನ್ ಪೈ ಎಕ್ಸ್ ಏನು ಚೇಂಜ್ ಆಗಲ್ಲ ಬೈ ಎಲ್ ರೈಟ್ ಇಂಟು ಇ ಪವರ್ ಸೊ ಇದು ಟಿ ಅಲ್ವಾ ಇದು ಟಿ ಸಾರಿ ದಿಸ್ ಇಸ್ ಟಿ ಇಲ್ಲಿ ಟಿ ಝೀರೋ ಕೊಡೋದ್ರಿಂದ ಇದೇನಾಯ್ತು ಇ ಪವರ್ ಝೀರೋ ಅಂದ್ರೆ ಒನ್ ಆಯ್ತು ಓಕೆ ಇಸ್ ಈಕ್ವಲ್ ಟು ಲೈಕ್ ದಿಸ್ ಹಿಂಗ್ ಬಂತು ಈಗ ನೀವು ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಕ್ ಬರುತ್ತಾ ಬರಲ್ಲ ಸಮೇಷನ್ ನ ರಿಮೂವ್ ಮಾಡಬೇಕು ಸಮೇಷನ್ ನ ರಿಮೂವ್ ಮಾಡ್ಬೇಕಂದ್ರೆ ಯು ಹ್ಯಾವ್ ಟು ಅಪ್ಲೈ ದ ಆರ್ಥೋಗೊನಾಲಿಟಿ ಪ್ರಾಪರ್ಟಿ ಆರ್ಥೋಗೊನಾಲಿಟಿ ಪ್ರಾಪರ್ಟಿ ಹೆಂಗಿದೆಯಪ್ಪ ಅಂತಂದ್ರೆ ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಎಲ್ ರೈಟ್ ಸೈನ್ ಎನ್ ಪೈ ಬೈ ಎಲ್ ಇಂಟು ಎಕ್ಸ್ ಇಂಟು ಸೈನ್ ಸಮ್ ಎಂ ಪೈ ಬೈ ಎಲ್ ಇಂಟು ಎಕ್ಸ್ ಇಂಟು ಡಿ ಎಕ್ಸ್ ಇಸ್ ಈಕ್ವಲ್ ಟು ಎಲ್ ಬೈ ಟು ಇಫ್ ಎಂ ಇಸ್ ಈಕ್ವಲ್ ಟು ಎನ್ ಆ್ಯಂಡ್ ಝೀರೋ ಇಫ್ ಎಂ ನಾಟ್ ಈಕ್ವಲ್ಸ್ ಟು ಎನ್ ಅಂತ ನಿಮಗೆ ಒಂದು ಆರ್ಥೋಗೋನಲ್ ಪ್ರಾಪರ್ಟಿ ಇದೆ ಸೊ ಹಾಗಾಗಿ ನಾನೇನು ಮಾಡ್ತೀನಿ ಎರಡು ಕಡೆ ಸೈನ್ ಎಂ ಪೈ ಬೈ ಎಲ್ ಇಂಟು ಎಕ್ಸ್ ಇಂದ ಮಲ್ಟಿಪ್ಲೈ ಮಾಡ್ಕೋತೀನಿ ಆ್ಯಂಡ್ ಐ ಆಮ್ ಗೋಯಿಂಗ್ ಟು ಇಂಟಿಗ್ರೇಟ್ ಬಿಟ್ವೀನ್ ಝೀರೋ ಆ್ಯಂಡ್ ಎಲ್ ದೆನ್ ಇಟ್ ಬಿಕಮ್ಸ್ ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಎಲ್ ಆಫ್ ಫೈ ಆಫ್ ಎಕ್ಸ್ ಇಂಟು ಸೈನ್ ಎಂ ಪೈ ಬೈ ಎಲ್ ಇಂಟು ಎಕ್ಸ್ ಇಂಟು ಡಿ ಎಕ್ಸ್ ಇಸ್ ಈಕ್ವಲ್ ಟು ಸಮೇಷನ್ ಎನ್ ಇಸ್ ಈಕ್ವಲ್ ಟು ಝೀರೋ ಟು ಇನ್ಫಿನಿಟಿ ಎ ಎನ್ ಇಂಟು ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಎಲ್ ಸೈನ್ ಎನ್ ಪೈ ಬೈ ಎಲ್ ಇಂಟು ಎಕ್ಸ್ ಮೊದಲಿತ್ತು ಈಗ ಸೈನ್ ಎಂ ಪೈ ಬೈ ಎಲ್ ಇಂಟು ಎಕ್ಸ್ ಇಂದ ಮಲ್ಟಿಪ್ಲೈ ಮಾಡಿದೆ ಇಂಟು ಡಿ ಎಕ್ಸ್ ಈಗ ಇಂಟಿಗ್ರೇಟ್ ಮಾಡ್ತಾ ಇದ್ರೆ ಇಲ್ಲಿ ಎನ್ ಇಸ್ ಈಕ್ವಲ್ ಟು ಝೀರೋ ಟು ಇನ್ಫಿನಿಟಿ ಇರೋದ್ರಿಂದ ನೋಡಿ ಎಂ ಅಂಡ್ ಎನ್ ಆರ್ ಈ ಬಿಟ್ವೀನ್ ಝೀರೋ ಟು ಇನ್ಫಿನಿಟಿ ನಲ್ಲೇ ಬರುತ್ತೆ ಬೋತ್ ಎಂ ಅಂಡ್ ಎನ್ ಎನ್ ಮಾತ್ರ ಝೀರೋ ಇಂದ ಇನ್ಫಿನಿಟಿ ತನಕ ವೇರಿ ಆಗುತ್ತೆ ಆ ಝೀರೋ ಇಂದ ಇನ್ಫಿನಿಟಿನಲ್ಲಿ ಎಂ ಕೂಡ ಒಂದು ವೇರಿಯಬಲ್ ಐ ಮೀನ್ ಒಂದು ವ್ಯಾಲ್ಯೂ ಎಲ್ಲೋ ಒಂದು ಕಡೆ ಎಂ ಅನ್ನ ಮೀಟ್ ಆಗುತ್ತೆ ಎನ್ ಅನ್ನ ಎಂ ಮತ್ತು ಎನ್ ಮೀಟ್ ಆಗ್ತಾರೆ ಉಳಿದಿದ್ದೆಲ್ಲ ಕಡೆ ಏನಾಗುತ್ತೆ ಇಟ್ ಈಸ್ ಡಿಫ್ರೆಂಟ್ ಹಾಗಾಗಿ ನಾನು ಈ ಸಮೇಷನ್ನ ಬಿಡಿಸ್ಕೊಂಡ್ರೆ ಆ ಎಲ್ಲ ವ್ಯಾಲ್ಯೂಸ್ ಹತ್ರ ವ್ಯಾಲ್ಯೂ ಏನು ಬರುತ್ತೆ ಝೀರೋ ಬಂದ್ಬಿಡುತ್ತೆ ಎಲ್ಲಿ ಮೀಟ್ ಆಗುತ್ತೆ ಈ ವ್ಯಾಲ್ಯೂ ಅಂದರೆ ಎಲ್ಲಿ ಈಕ್ವಲ್ ಆಗುತ್ತೆ ಅಲ್ಲಿ ಮಾತ್ರ ಎಲ್ ಬೈ ಟು ಬರುತ್ತೆ ದಟ್ಸ್ ವೈ ದಿಸ್ ಇಂಟೆಗ್ರಲ್ ಬಿಕಮ್ಸ್ ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಎಲ್ ಫೈ ಆಫ್ ಎಕ್ಸ್ ಇಂಟು ಸೈನ್ ಎನ್ ಎನ್ ಆರ್ ಅನ್ಕೊಳ್ಳಿ ಎಂ ಆರ್ ಅನ್ಕೊಳ್ಳಿ ಯಾಕೆಂದ್ರೆ ಈಕ್ವಲ್ ಆದಾಗ ಮಾತ್ರ ಉಳ್ಕೊಳ್ಳೋದು ಬೇರೆ ಕಡೆ ಎಲ್ಲ ಝೀರೋ ಆಗಿರುತ್ತೆ ಸೈನ್ ಎನ್ ಪೈ ಬೈ ಎಲ್ ಇಂಟು ಎಕ್ಸ್ ಇಂಟು ಡಿ ಎಕ್ಸ್ ಇಸ್ ಈಕ್ವಲ್ ಟು ಎ ಎನ್ ಇಂಟು ಎಲ್ ಬೈ ಟು ಇಂಟಿಗ್ರೇಟ್ ಮಾಡಿದಾಗ ಏನು ಬರುತ್ತೆ ಎಲ್ ಬೈ ಟು ಬರುತ್ತೆ ಸಮೇಷನ್ ಕರ್ಕೋಗ್ಬಿಡುತ್ತೆ ಅದರಲ್ಲಿ ಯಾಕೆಂದ್ರೆ ಸಮೇಷನ್ಗೆ ಝೀರೋ ಕೊಟ್ಟಿರ್ತಾರೆ ಒಂದು ಟರ್ಮ್ ಬರುತ್ತೆ ಅಲ್ಲಿ ಈಕ್ವಲ್ ಆಗಲ್ಲ ಝೀರೋ ಆಯಿತು ಎಮ್ಗೆ ಈಕ್ವಲ್ ಆಗಲ್ಲ ಝೀರೋ ಆಯಿತು ಎನ್ಗೆ ಒನ್ ಕೊಡ್ತೀರಾ ಎಮ್ಗೆ ಈಕ್ವಲ್ ಆಗಲ್ಲ ಝೀರೋ ಆಯಿತು ಟೂ ಕೊಡ್ತೀರಾ ಝೀರೋ ಆಯಿತು ಫೋರ್ ಕೊಡಿ ಹಿಂಗೆ ಅಷ್ಟು ಸಮೇಷನ್ ಬಿಟ್ಕೋತೀರಾ ಒಂದೇ ಒಂದು ವ್ಯಾಲ್ಯೂ ಹತ್ರ ಎಮ್ ಎನ್ ಎರಡು ಈಕ್ವಲ್ ಆಗುತ್ತೆ ಆ ವ್ಯಾಲ್ಯೂ ಹತ್ರ ನಿಮಗೆ ಎಲ್ ಬೈ ಟು ಬರುತ್ತೆ ದಟ್ಸ್ ವೈ ಸಮೇಷನ್ ಕೂಡ ಹೋಯಿತು ದೇರ್ಫೋರ್ ಎ ಎನ್ ಇಸ್ ಈಕ್ವಲ್ ಟು ಏನಾಯಿತು ಸೊ ಟೂ ಬೈ ಎಲ್ ಇಂಟು ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಎಲ್ ಆ ಫೈ ಆಫ್ ಎಕ್ಸ್ ಇಂಟು ಸೈನ್ ಎನ್ ಪೈ ಬೈ ಎಲ್ ಇಂಟು ಎಕ್ಸ್ ಇಂಟು ಡಿ ಎಕ್ಸ್ ರೈಟ್ ಸೊ ದಿಸ್ ಈಸ್ ಯುವರ್ ಕಾನ್ಸ್ಟೆಂಟ್ ರಿಮೈನಿಂಗ್ ಕಾನ್ಸ್ಟೆಂಟ್ ಹಾಗಾದ್ರೆ ನಾವು ದ ರಿಕ್ವೈರ್ಡ್ ಸೊಲ್ಯೂಷನ್ ಈಸ್ ದಿಸ್ ಈಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಯು ಆಫ್ ಎಕ್ಸ್ ಟಿ ಇಸ್ ಈಕ್ವಲ್ ಟು ಸಮೇಷನ್ ಆಫ್ ಎ ಎನ್ ಆಫ್ ದಿಸ್ ಸೋ ಅಂಡ್ ಸೋ ಈಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ವಿತ್ ಎ ಎನ್
So defined as in this equation. So this is, this is the way to find the solution using yavadu separation of variables. Okay. So next naale nanu with bere examples jothe bartini. Okay. Take care. So artha madkoli artha agilla antandre nanage so text maadi. So nan nimge innondsali bekandre innondsali explain martini. Innond example madidre nimge kashta agalla. So it's going to be easy. Okay. Take care. Thank you. Bye.